ಆಗಿರ್ಬೇಕು, ಎಲ್ಲ ಕ್ಲಿಯರ್ ಇದೆ ಅಂತೇಳಿ ಅನ್ಕೊಳ್ತೀನಿ. ಎಲ್ಲ ಕ್ಲಿಯರ್ ಇದ್ರೆ ಒಂದ್ಸಲ ತಮ್ಮನೇಲಿ ಹಾಕಕ್ ಸಾಧ್ಯ ಆಗಿರ್ಬೇಕು. ಎಸ್, ನೆಸ್ ನೋಟ್ಸ್ ತುಂಬಾ ಜನ ನೋಟ್ಸ್ ತಗೊಂಡಿದ್ರಿ. ಇನ್ನು ಯಾರಿಗಾದ್ರೂ ನೋಟ್ಸ್ ಅವಶ್ಯಕತೆ ಇದ್ರ ಈ ನಂಬರೇ ಕರೆ ಮಾಡಬಹುದು, 3880019007703. ಎಸ್, ಜಿಯೋಗ್ರಾಫಿ, ಕರ್ನಾಟಕದ ಹಿಸ್ಟ್ರಿ ಮತ್ತು ಅದರ ಜೊತೆಯಲ್ಲಿ ಕಂಪ್ಲೀಟ್ ಎಕನಾಮಿಕ್ಸ್ ನೋಟ್ಸ್ ಸಿಗುತ್ತೆ ನಿಮಗೆ. ಎಸ್, ಇವತ್ತಿನ ಮೊದಲನೇ ಕ್ವಶನ್ಗೆ ಹೋಗೋಣ. ಹಾಗಾದ್ರೆ ಇವತ್ತಿನ ಮೊದಲನೇ ಕ್ವಶನ್ ಇದೆ ರೀ, 2023 ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ರೆಮಿಟೆನ್ಸ್ ಸಂಗ್ರಹಿಸಿದೆ ಅಂತೇಳಿ ಕ್ವಶನ್ ಇದೆ ರೀ. ಈಗ ರೆಮಿಟೆನ್ಸ್ ಅಂತಂದ್ರೆ ಏನು ಎಲ್ಲದರ ಕುರಿತು ಇಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಎಸ್, ರೈಟ್. ಇಲ್ಲಿ ಕೇರಳ, ಪಂಜಾಬ್, ತಮಿಳ್ನಾಡು ಮತ್ತು ಕರ್ನಾಟಕ ಆಪ್ಷನ್ಸ್ ಅಲ್ಲಿ ನಾನು ಕೊಟ್ಟಿದ್ದೀನಿ. ಯಾವ ರಾಜ್ಯ ಅತಿ ಹೆಚ್ಚು ರೆಮಿಟೆನ್ಸ್ ಅನ್ನು ಸಂಗ್ರಹಿಸಿದೆ ಅಂತೇಳಿ ಕ್ವಶನ್ ಇದೆ ರೀ. ಇಲ್ಲಿ ಸರಿಯಾದ ಉತ್ತರ ಕೇರಳ ಆಗುತ್ತೆ ರೀ. 2023 ಭಾರತದಲ್ಲಿ ಅತಿ ಹೆಚ್ಚು ರೆಮಿಟೆನ್ಸ್ ಸಂಗ್ರಹಿಸಿದ ರಾಜ್ಯ ಕೇರಳ ಇದೆ ರೀ. ಎರಡನೇ ಅತಿ ಹೆಚ್ಚು ರೆಮಿಟೆನ್ಸ್ ಸಂಗ್ರಹಿಸಿರುವಂತಹ ರಾಜ್ಯ ತಮಿಳ್ನಾಡು ಆಗಿದೆ. ಮೂರನೇ ಅತಿ ಹೆಚ್ಚು ಸಂಗ್ರಹಿಸಿರುವಂತಹ ರಾಜ್ಯ ಪಂಜಾಬ್ ಆಗಿದೆ. ಕೇರಳ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ಅದಾದ ನಂತರ ನಾಲ್ಕನೇ ಅತಿ ಹೆಚ್ಚು ಉತ್ತರ ಪ್ರದೇಶ ಇದೆ ರೀ, ಯು ಪಿ ಇದೆ ರೀ, ರೆಮಿಟೆನ್ಸ್ ಸಂಗ್ರಹಿಸಿರುವಂಥ ರಾಜ್ಯಗಳಲ್ಲಿ. ಐದನೇ ಅತಿ ಹೆಚ್ಚು ರೆಮಿಟೆನ್ಸ್ ಅನ್ನು ಸಂಗ್ರಹಿಸಿರುವಂಥ ರಾಜ್ಯ ಯಾವುದು ಅಂದ್ರೆ ಆಂಧ್ರ ಪ್ರದೇಶ, ಎ ಪಿ ಅಂತಂದ್ರೆ ಆಂಧ್ರ ಪ್ರದೇಶ. ಎಸ್ ಸರ್, ಇದು ರೆಮಿಟೆನ್ಸ್ ತುಂಬಾ ಸ್ಟೂಡೆಂಟ್ಸ್ಗೆ ರೆಮಿಟೆನ್ಸ್ ಅಂದ್ರೆ ಏನಂತೇಳಿ ಗೊತ್ತಾಗಿಲ್ಲ. ಇಲ್ಲಿ ನಾನು ಒಂದು ಪಿಕ್ಚರ್ ಕೊಟ್ಟಿದ್ದೀನಿ ಇಲ್ಲೇ, ಇದನ್ನು ನೋಡಿದ ಕೂಡಲೇ ನೀವು ಆನ್ಸರ್ ಮಾಡಬಹುದು. ಇಲ್ಲಿ ಭಾರತ ಇದೆ, ಇಲ್ಲಿ ಇಲ್ಲಿ ಡಾಲರ್ ಬರ್ತಾ ಇದ್ದಾವೆ, ಬೇರೆ ದೇಶದಿಂದ ಡಾಲರ್ ಬರ್ತಾ ಇದ್ದಾವೆ ನೋಡಿ. ಇದರ ಅರ್ಥ ಬಂಡವಾಳದ ಒಳಹರಿವು ಅಂತೇಳಿ ಕರಿತೀವಿ ಇದನ್ನು. ಯಾವ ಹರಿವು? ಬಂಡವಾಳದ ಒಳಹರಿವು. ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ಬಂಡವಾಳ ಬರಬೇಕು, ಅದು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಬರಬಾರ್ದ್ರಿ. ಅದು ಇನ್ವೆಸ್ಟ್ಮೆಂಟ್ ರೂಪದಲ್ಲಿ ಅಂತಂದ್ರೆ ಹೂಡಿಕೆ ರೂಪದಲ್ಲಿ ಬರಬಾರ್ದು, ಅದು ಇನ್ಕಮ್ ರೂಪದಲ್ಲಿ ಬರಬೇಕು. ಯಾವ ರೂಪದಲ್ಲಿ ಬರಬೇಕ್ರಿ? ಇನ್ಕಮ್ ರೂಪದಲ್ಲಿ ಬರಬೇಕು. ಇನ್ಕಮ್ ರೂಪದಲ್ಲಿ ಬಂದ್ರೆ ಅದನ್ನು ರೆಮಿಟೆನ್ಸ್ ಅಂತ ಕರಿತೀವಿ. ಈಗ ಬೆಸ್ಟ್ ಎಕ್ಸಾಂಪಲ್, ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಲ್ಲ ಕ್ಲಾಸಸ್, ಸೊ ಅಮೆರಿಕನ್ ಡಾಲರಲ್ಲಿ ನನಗೆ ಪೇ ಮಾಡ್ತಾರೆ ಅವರು, ಸೊ ಅದು ಕೂಡ ರೆಮಿಟೆನ್ಸ್ ಅಲ್ಲಿ ಕನ್ಸಿಡರ್ ಮಾಡ್ತೀವಿ. ರೆಮಿಟೆನ್ಸ್ ಅಲ್ಲೇ ಕನ್ಸಿಡರ್ ಮಾಡುವಂಥದ್ದು. ಈಗ ಯಾರೋ ನಿಮ್ಮ ಸಂಬಂಧಿಕರು ವಿದೇಶದಲ್ಲಿ ಕೆಲಸ ಮಾಡ್ತಿರ್ತಾರೆ, ಅಲ್ಲಿಂದ ನಿಮ್ಮ ಫ್ಯಾಮಿಲಿಗೆ ಅಂತೇಳಿ ದುಡ್ಡನ್ನು ಏನು ಕಳಿಸ್ತಾರಲ್ಲ ಅವರು, ಅದು ಕೂಡ ರೆಮಿಟೆನ್ಸ್ ಅಲ್ಲಿ ಕನ್ಸಿಡರ್ ಆಗ್ತದೆ. ರೆಮಿಟೆನ್ಸ್ ಅಂತಂದ್ರೆ ಏನಂತಂದ್ರೆ ವಿದೇಶದಿಂದ ಬರುವ ಬಂಡವಾಳದ ಒಳಹರಿವು ಇದೆ. ಆ ಬಂಡವಾಳ ಇದೆ ಅಲ್ಲ, ಅದು ಲಾಭದ ರೂಪದಲ್ಲಿ ಬರಬೇಕು ಅಥವಾ ಆದಾಯದ ರೂಪದಲ್ಲಿ ಬರಬೇಕು, ಆದಾಯದ ರೂಪದಲ್ಲಿ ಅಥವಾ ಇನ್ಕಮ್ ರೂಪದಲ್ಲಿ ಬರಬೇಕು, ಇನ್ಕಮ್ ರೂಪದಲ್ಲಿ ಬರಬೇಕು. ಅದನ್ನೇ ಏನಂತ ಕರಿತೀವಿ? ಬಂಡವಾಳದ ಒಳಹರಿವು, ರೆಮಿಟೆನ್ಸ್ ಅಂತೇಳಿ ಕರಿತೀವಿ. ಅರ್ಥ ಆಯಿತು ಅಂತೇಳಿ ನಾನು ತಿಳ್ಕೊಳ್ತೀನಿ. ಅತಿ ಹೆಚ್ಚು ಕೇರಳದವರು ಅದರಲ್ಲ, ಅವರು ವಿದೇಶದಲ್ಲಿ ಅಬ್ರಾಡಲ್ಲಿ ಸೆಟ್ಲ್ ಆಗಿರ್ತಾರೆ. ಅವರು ಇಲ್ಲಿ ಕ್ವಾಲಿಟಿ ಎಜುಕೇಶನ್ ತಗೊಳ್ತಾರೆ, ವಿದೇಶಕ್ಕೆ ಹೋಗಿ ಸೆಟ್ಲ್ ಆಗ್ತಾರೆ, ಸೊ ಅಲ್ಲಿನ ದುಡ್ಡನ್ನು ಅವ್ರ ಫ್ಯಾಮಿಲಿ ಕಳಿಸ್ಕೊಡ್ತಿರ್ತಾರೆ, ಸೊ ಅದನ್ನೇ ರೆಮಿಟೆನ್ಸ್ ಅಂತ ಕರಿತೀವಿ. ಹಾಗಾದ್ರೆ ಈಗ 2023 ಆರ್ಥಿಕ ವರ್ಷದಲ್ಲಿ 2023 ಅತಿ ಹೆಚ್ಚು ರೆಮಿಟೆನ್ಸ್ ಅನ್ನು ಸ್ವೀಕರಿಸಿಕೊಂಡಿರುವಂಥ ದೇಶಗಳ ಸಾಲಿನಲ್ಲಿ ಟಾಪ್ ರೆಮಿಟೆನ್ಸ್ ರಿಸೀವ್ ಕಂಟ್ರಿ ಯಾವ್ಯಾವ ಇದಾವ್ರಿ ವಿಶ್ವದಲ್ಲಿ? ವಿಶ್ವದಲ್ಲಿ ನೋಡಿದಾಗ ಮೊದಲನೇ ಸ್ಥಾನದಲ್ಲಿದೆ ರೀ ಭಾರತ. ಭಾರತ ಇದೆಯಲ್ಲ, $100 billion ರೆಮಿಟೆನ್ಸ್ ಅನ್ನು ಭಾರತ ಸಂಗ್ರಹಿಸಿದೆ 2023 ಆರ್ಥಿಕ ವರ್ಷದಲ್ಲಿ. ಎರಡನೇ ಅತಿ ಹೆಚ್ಚು ಮೆಕ್ಸಿಕೋ ಅಂತೇಳಿದೆ ರೀ ಆರ್ಥಿಕ ಸಮೀಕ್ಷೆ ಪ್ರಕಾರ ನಾನು ಮಾತಾಡ್ತಾ ಇದ್ದೀನಿ. ಮೆಕ್ಸಿಕೋ $60 billion ರೆಮಿಟೆನ್ಸ್ ಅನ್ನು ಸ್ವೀಕರಿಸಿಕೊಂಡಿದೆ. ಅದೇ ತರ ಮೂರನೇದು ಚೀನಾ, ಇವರಂತೂ ಇರಲೇಬೇಕು, ಚಿಂಗ್ ಚಂಗ್ ಚುಂಗಳು. $52 billion ಚೀನಾ ಇದೆ ರೀ. ನೆಕ್ಸ್ಟ್ ಫಿಲಿಪೈನ್ಸ್ ಇದು ಬಂದ್ಬಿಟ್ರೆ $38 billion ರೆಮಿಟೆನ್ಸ್ ಅನ್ನು ಸ್ವೀಕರಿಸಿಕೊಂಡಿದೆ. ಐದನೇದು ಬಂದ್ಬಿಟ್ರೆ ಈಜಿಪ್ಟ್ ಇದೆ ರೀ. ಈಜಿಪ್ಟ್ ಬಂದ್ಬಿಟ್ರೆ $32 billion ರೆಮಿಟೆನ್ಸ್ ಅನ್ನು ಸ್ವೀಕರಿಸಿಕೊಂಡಿದೆ. ಟಾಪ್ ರೆಮಿಟೆನ್ಸ್ ರಿಸೀವ್ ಕಂಟ್ರಿ 2023 ಅಲ್ಲಿ. ಸರಿನಾ? ರೈಟ್. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಪ್ರಸ್ತುತ ಭಾರತದಲ್ಲಿ ಅತಿ ಹೆಚ್ಚು ಬಾಲ್ಯ ವಿವಾಹ ಪ್ರಕರಣಗಳು ಯಾವ ರಾಜ್ಯದಲ್ಲಿ ದಾಖಲಾಗಿವೆ? ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ಪಶ್ಚಿಮ ಬಂಗಾಳ, ತಮಿಳ್ನಾಡು ಅಂತೇಳಿ ಕೊಟ್ಟಿದ್ದೀನಿ. ಇಲ್ಲಿ ಸರಿಯಾದ ಉತ್ತರ ಇಲ್ಲಿ ವೆಸ್ಟ್ ಬೆಂಗಾಲ್ ಆಗ್ತದ್ರಿ. ಪಶ್ಚಿಮ ಬಂಗಾಳದಲ್ಲಿ ಪ್ರಸ್ತುತ ಅಂತಂದ್ರೆ 2022-23 ಆರ್ಥಿಕ ವರ್ಷದಲ್ಲಿ
ಅತಿ ಹೆಚ್ಚು ಬಾಲ್ಯ ವಿವಾಹದ ಪ್ರಕರಣಗಳು ದಾಖಲಾಗಿದೆ ವೆಸ್ಟ್ ಬೆಂಗಾಲ್ ಒಳಗೆ. ಸೆಕೆಂಡ್ ಥರ್ಡ್ ಯಾವ್ಯಾವ ಇದಾವೆ ಅಂತೇಳಿ ನೋಡೋಣ. ಬಾಲ್ಯ ವಿವಾಹ ಅಂತಂದ್ರೆ ಗೊತ್ತಾಗ್ತದೆ ನಮ್ಮಲ್ಲಿ ದೊಡ್ಡ ಇದು ಒಂದು ಪ್ರಾಚೀನ ಕಾಲದಿಂದಲೂ ಕೆಲವೊಂದು ಮೂಢನಂಬಿಕೆಗಳನ್ನು ನಾವು ಹಮ್ಮಿಕೊಂಡು ಬಂದಿರುವಂಥದ್ದು. ಈಗ ಅತಿ ಹೆಚ್ಚು ಮೂಢನಂಬಿಕೆಯನ್ನು ಹೊಂದಿರುವಂಥ ದೇಶಗಳ ಸಾಲಿನಲ್ಲಿ ನೋಡ್ರಿ, ಪ್ರಪಂಚದಲ್ಲಿ ಅತಿ ಹೆಚ್ಚು ಮೂಢನಂಬಿಕೆಯನ್ನು ಹೊಂದಿರುವಂಥ ದೇಶಗಳ ಸಾಲಿನಲ್ಲಿ ಮೊದಲ ಸ್ಥಾನದಲ್ಲಿದೆ ರೀ ಮೆಕ್ಸಿಕೋ ಅಂತೇಳಿದೆ, ಪೇಪರಲ್ಲಿ ಕೊಟ್ಟಿದ್ದು ಮೆಕ್ಸಿಕೋ. ಸೆಕೆಂಡ್ ಹೈಯೆಸ್ಟೇ ಇರೋದು ಭಾರತ. ಗರ್ಭದಲ್ಲಿ ಇರುವಾಗಲೇ ಹೆಣ್ಣಾದ್ರ ಗಂಡಾದ್ರೆ ನೀವು ನನಗೆ ಹೆಣ್ಣು ಕೊಡಬೇಕು, ಹೆಣ್ಣಾದ್ರೆ ನಾನು ನಿನಗೆ ಕೊಡ್ತೀನಿ, ಈ ಥರ ಏನಂತಂದ್ರೆ ಸಂಬಂಧ ಮಾಡಿಬಿಡ್ತಿದ್ರಂತೆ. ಈಗಿನ ಕಾಲದಲ್ಲಿ ಇವೆಲ್ಲ ನಡೆಯಂಗಿಲ್ಲ, ಆದರೂ ಕೂಡ ಕೆಲವೊಂದು ಕಡೆ ಮೂಢನಂಬಿಕೆ ಭಾಳಷ್ಟು ಇರ್ತದೆ, ಕೆಲವೊಂದು ಸೆಂಟಿಮೆಂಟ್ಸ್ಗಳು ಇರ್ತವೆ, ಬಾಲ್ಯ ವಿವಾಹಗಳು ಆಗ್ತಾನೆ ಇರ್ತವೆ. ಎಸ್ ನೋಡೋಣ, ಈಗ ಅತಿ ಹೆಚ್ಚು ಎಲ್ಲೆಲ್ಲಿದ್ದೇವೆ ನೋಡೋಣ. 2022-23 ನೋಡಿ ಇಲ್ಲಿ, 2022-23 60,000 ಬಾಲ್ಯ ವಿವಾಹಗಳಿಗೆ ತಡೆಯನ್ನು ಹಾಕಲಾಗಿದೆ. ನಡುವೆ ಹೋಗಿ ಈಗ ಬಾಲ್ಯ ವಿವಾಹ ಅಂತಂದ್ರೆ ಈಗ 18 ಒಳಗಿನವ್ರು ಏನಂತಂದ್ರ ಸ್ತ್ರೀಯರಿದ್ರು ಅವ್ರಿಗೆ ಮದುವೆ ಮಾಡಿಸಿದ್ರ ಬಾಲ್ಯ ವಿವಾಹದಲ್ಲಿ ಕನ್ಸಿಡರ್ ಮಾಡ್ತೀವಿ, ಮತ್ತು ಹುಡುಗ 21 ಒಳಗಡೆ ಇದ್ರ ಅವನು ಕೂಡ ಬಾಲಕಾರ್ಮಿಕ ಅಂತ ಹೇಳಿದ್ರೆ ಬಾಲ್ಯ ವಿವಾಹದ ಅಧೀನದಲ್ಲಿ ಒಳಪಡಿಸ್ತೀವಿ. ಹೌದಾ, 21 ಮಹಿಳೆಯರು ಕೂಡ ವಿವಾಹದ ವಯಸ್ಸನ್ನು 21 ಹೆಚ್ಚಿಸ್ಬೇಕಂತ ಹೇಳಿದ್ರು, ಬಟ್ ಅದು ಕೂಡ ಆಗಲಿಲ್ಲ. ಈಗ 18 ಅಷ್ಟೇ ಇದೆ ಸರಿನಾ. ಈಗ ನಮ್ಮ ಹುಡುಗರು ಹೇಳತ್ತಾರೆ, ಸರ್ ಯಾಕ್ರಿ ಬೇಕ್ರಿ ನಮ್ಮ ಮನಸ್ಸಿಗೆ ಬಂದ ಮಾಡ್ಕೋತೀವ್ರಿ ನಾವು ಅಂತ ಅಂತಿರ್ತಾರೆ. ಕಿರಿಕಿರಿ ಐತಿ, ಮದುವೆ ಅಷ್ಟು ಬೇಗ ಆಗಬಾರ್ದು ಸರಿನಾ. ಅತಿ ಹೆಚ್ಚು ಬಾಲ್ಯ ವಿವಾಹದ ಪ್ರಕರಣಗಳು ಇದಾವಲ್ಲ ತಡೆಗಟ್ಟಿದೆ ಬಿಹಾರ್ ರಾಜ್ಯದಲ್ಲಿ ಅಂತೇಳಿ ಹೇಳ್ತಾರೆ. ನೋಡ್ರಿ, ಅತಿ ಹೆಚ್ಚು ಇಲ್ಲಿ ಅಗ್ರಸ್ಥಾನದಲ್ಲಿರೋದು ಟಾಪ್ ಅಲ್ಲಿ ಇದೆ ರೀ ವೆಸ್ಟ್ ಬೆಂಗಾಲ್. 31% ಇದೆ ನೋಡ್ರಿ, ಅಲ್ಲಿ ಎಷ್ಟಿದೆ, 31% ಬಾಲ್ಯ ವಿವಾಹಗಳು ಆಗೋದಿಲ್ಲಿ ವೆಸ್ಟ್ ಬೆಂಗಾಲ್ದಲ್ಲಿ ಇದೆ. ನೆಕ್ಸ್ಟ್ ಅದಾದ ನಂತರ ಅಗ್ರಸ್ಥಾನದಲ್ಲಿರುವಂತಹ ರಾಜ್ಯಗಳನ್ನು ನಾವು ನೋಡಿದಾಗ ನೆಕ್ಸ್ಟ್ ಬಿಹಾರ್ ಇದೆ 2nd, 3rd ಅಸ್ಸಾಂ, 4th ಒಡಿಸ್ಸಾ, ಕಾಣಿಸ್ತಾ ಇರಬಹುದು ಅನ್ಕೊಳ್ತೀನಿ ನಾನು ಒಡಿಸ್ಸಾ, 5th ರೀ ಮಹಾರಾಷ್ಟ್ರ. ಇನ್ನೊಂದ್ಸಲ ಬರೆದ್ ಬಿಡ್ತೀನಿ ನೋಡ್ರಿ, ಇದ್ರ ಮೇಲೆ ಬರೆದ್ ಬಿಡ್ತೀನಿ ಇಲ್ಲಿ ನೋಡ್ರಿ. ಫಸ್ಟ್ ಪ್ಲೇಸ್ ಅಲ್ಲಿ ಇದೆ ವೆಸ್ಟ್ ಬೆಂಗಾಲ್ WB ಬರಿತೀನಿ, 2nd ರೀ ಬಿಹಾರ್, 3rd ರೀ ಅಸ್ಸಾಂ, 4th ರೀ ಒಡಿಸ್ಸಾ, 5th ಯಾವುದಿದೆ, 5th ಇರೋದು ಮಹಾರಾಷ್ಟ್ರ MH. ವರದಕ್ಷಿಣೆ ನಿಷೇಧ ಕಾಯ್ದೆ ನಮ್ಮಲ್ಲಿ ಜಾರಿಗೆ ಬಂದಿದೆ ಯಾವಾಗ, ಇದು ನೆನಪಿಟ್ಕೊಳ್ಬೇಕು. 1961 ಭಾರತದಲ್ಲಿ ವರದಕ್ಷಿಣೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ನೆಕ್ಸ್ಟ್ 1856 ವಿಧವೆ ಅಥವಾ ವಿಧವಾ ಪುನರ್ವಿವಾಹ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ ಸರಿನಾ. ರೈಟ್, ಇದಾದ ನಂತರ ನೆಕ್ಸ್ಟ್ ಹೋಗೋಣ. ಈಗ ಎಸ್ ರೇಣುಕಾ ಮೇಡಮ್ ಧನ್ಯವಾದಗಳು. ನೋಡ್ರಿ, ಲೈವ್ ಬಂದು ನೋಡ್ಬೇಕು, ಅವಾಗ ಕಮೆಂಟ್ ಮಾಡಬೇಕು. ಲೈವ್ ಬಂದ್ರೆ ಬರೋದ್ರಿಂದ ಎಷ್ಟು ಜನ ಸರಿಯಾದ ಉತ್ತರ ಕೊಡ್ತಾರೆ, ನಾವು ಎಲ್ಲಿದೀವಿ ಅಂತೇಳಿ ಗೊತ್ತಾಗ್ತದ. ಎಸ್ ನೋಡ್ರಿ, ಇದಾದ ನಂತರ 3ನೇ ಕ್ವಶನ್ ನೋಡೋಣ. 2023-24 ಭಾರತದಲ್ಲಿ EPF ಬಡ್ಡಿ ದರ ಎಷ್ಟು ಅಂತ ಕೇಳ್ಯಾರೆ. EPF ಅಂದ್ರೆ ಗೊತ್ತಾಗ್ತದ, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಅಂತ ಹೇಳ್ತೀವಿ. ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆಕ್ಟ್, ಈ ಆಕ್ಟ್ ಆಗಿದೆ ಯಾವಾಗ ಗೊತ್ತಾ, 1952 EPF ಆಕ್ಟ್ ಜಾರಿಗೆ ಬಂದಿದೆ ನಮ್ಮಲ್ಲಿ. EPF ಅಂತಂದ್ರ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆಕ್ಟ್ ಅಂತ ಹೇಳ್ತೀವಿ ಸರಿನಾ. ಎಸ್, ಇಲ್ಲಿ ಭಾರತದಲ್ಲಿ EPF ಬಡ್ಡಿ ದರ ಲಾಸ್ಟ್ ಟೈಮ್ ಇತ್ತು 8.15 ಇತ್ತು, ಅಲ್ಲಿಂದ ಹೆಚ್ಚಿಗೆ ಮಾಡಿದ್ದಾರೆ. ಈ ಸಲ ಎಷ್ಟಿದೆ, ಎ ಸರಿಯಾದ ಉತ್ತರ ಆಗುತ್ತೆ. EPF ಎಷ್ಟಿದೆ ರೀ ಪ್ರಸ್ತುತ, EPF ಇರೋದು 8.25. EPF ಅಂತಂದ್ರೆ ಸರ್ ಅರ್ಥ ಆಗತ್ತಿಲ್ಲಲ್ರಿ, ಏನ್ರಿ ಇದು, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆಕ್ಟ್ ಅಂತ ಕರಿತೀವಿ. EPF ಇದು ಆಕ್ಟ್ ಆಗಿದ್ದು 1952 ಆಗಿದೆ EPF ಆಕ್ಟ್. ಯಾವುದೇ ಒಂದು ಕಂಪನಿ ಅಥವಾ ನಿಗಮವು ನೋಡ್ರಿ ಲಾಸ್ಟ್ ಇಯರ್ ನೋಡ್ರಿ, ಇದು ಅಪ್ಡೇಟ್ ಮಾಡ್ಕೊಳ್ಬೇಕು, ಅದಕ್ಕೆ ಕರೆಂಟ್ ಎಕನಾಮಿಕ್ ಲಾಸ್ ಅಂತ ಹೇಳೋದು. ಇದನ್ನು ಲಾಸ್ಟ್ ಟೈಮ್ ಎಷ್ಟಿತ್ತು, 8.15 ಇತ್ತು. ನಾನು ಹಳೆ ನೋಟ್ಸಲ್ಲಿ 8.15 ಅಂತೇಳಿ ಕೊಟ್ಟಿರ್ತೀನಿ, ಬಟ್ ಈಗ ಅಪ್ಡೇಟ್, ಈಗ 1-15 ಆಗಿರ್ಬೋದು, ಇದು 15 ಟು 1 ಆಗಿರ್ಬೋದು, 8.25 ಹೆಚ್ಚಿಸಲಾಗಿದೆ ಸರಿನಾ. ಸರ್ 7.1 ಏನ್ರಿ ಇದು, ಇದು PPF ಆಕ್ಟ್. PPF ಅಲ್ಲಿ ಬಡ್ಡಿದರ, ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಆಕ್ಟ್ನಲ್ಲಿ ರೇಟ್ ಆಫ್ ಇಂಟ್ರೆಸ್ಟ್ ಇರೋದು 7.1% ಇದೆ. EPF ಅಲ್ಲಿ ಇದೆ ರೀ 8.25 ಇದೆ. ಹಾಗಾದ್ರೆ ನೋಡೋಣ ಇಲ್ಲಿ, EPF ಆಕ್ಟ್ ಆಗಿದ್ದು 1952 ಯಾವುದೇ
ಕಂಪನಿ ಅಥವಾ ಕೈಗಾರಿಕೆ ಇಪಿಎಫ್ ಕಾಯ್ದೆಯಲ್ಲಿ ಒಳಪಡಬೇಕಂತಂದ್ರೆ 20ಕ್ಕಿಂತ ಹೆಚ್ಚು ಉದ್ಯೋಗಿಗಳು ಅಲ್ಲಿ ಕಾರ್ಯನಿರ್ವಹಿಸ್ತಿರಬೇಕು. ನೆಕ್ಸ್ಟ್, ಅದಾದ ನಂತರ ಥಿಯೇಟರ್ಗಳಲ್ಲಿ, ಸಿನಿಮಾ ಮಂದಿರಗಳಲ್ಲಿ ಇದರ ಮಿತಿಯನ್ನು ಎಸ್ ನೋಟ್ಸ್ ಯಾವ ಥರ ಇದೆ ಅಂತೇಳಿ ತುಂಬ ಜನ ಕಮೆಂಟ್ ಮಾಡ್ತಿದ್ದೀರಲ್ಲ, ಆಫ್ಟರ್ ಕ್ಲಾಸ್ ಒಂದು ಕಮೆಂಟ್ ಮಾಡಿರಿ, ನೋಟ್ಸ್ ಯಾವ ಥರ ಇದೆ ಮತ್ತು ಏನಾರು ಬದಲಾವಣೆ ಮಾಡ್ಬೇಕಂತಂದ್ರೆ ನೀವು ಕಮೆಂಟ್ ಕೊಡ್ರಿ. ನೋಟ್ಸ್ ಅಂತೂ ತುಂಬ ಚೆನ್ನಾಗಿದೆ, ನೋಟ್ಸ್ ತೊಗೊಂಡವ್ರು ಯಾರೂ ಬೇಜಾರಾಗಿಲ್ಲ, ತುಂಬ ಚೆನ್ನಾಗಿದೆ. ಈಗಾಗಲೇ 900+ ಸ್ಟೂಡೆಂಟ್ಸ್ ತೊಗೊಂಡಿದ್ದಾರೆ, 900ಕ್ಕಿಂತ ಹೆಚ್ಚು ಜನರು ಏನಂತಂದ್ರೆ ನೋಟ್ಸ್ ತೊಗೊಂಡಿದ್ದಾರೆ. ಮತ್ತೊಮ್ಮೆ ನೋಟ್ಸ್ ಯಾರಿಗೆ ಇರಬೇಕಂದ್ರೆ ಕರೆ ಮಾಡ್ರಿಯಪ್ಪ, ಏನಾಗಿಲ್ಲ, ಹೆಲ್ಪ್ ಆಗ್ತದ, ಏನು ಭಾಳೇನಿಲ್ಲ, ಓನ್ಲಿ 100 ರುಪೀಸ್, ಭಾಳೇನಿಲ್ಲ, ಸ್ವಲ್ಪ ಕರೆ ಮಾಡ್ರಿ, ಪುಣ್ಯ ಬರ್ತದ. ರೈಟ್, ನಿಮಗೆ ಪುಣ್ಯ ಬರೋದದು, ನನಗೆ ಬರಂಗಿಲ್ಲ. ರೈಟ್, ಇದಾದ ನಂತರ 20ಕ್ಕಿಂತ ಹೆಚ್ಚು ಉದ್ಯೋಗಿಗಳು ಕಾರ್ಯನಿರ್ವಹಿಸಿದಾಗ ಮಾತ್ರ ಕೈಗಾರಿಕೆ ಅಥವಾ ನಿಗಮ ಇಪಿಎಫ್ ಕಾಯ್ದೆ ಅಧೀನಕ್ಕೆ ಒಳಪಡುತ್ತದೆ. ಸಿನಿಮಾ ಮಂದಿರಗಳಲ್ಲಿ ಇದರ ಮಿತಿಯನ್ನು 5 ಜನರಿಗೆ ಡಿಸೈಡ್ ಮಾಡಿದ್ದಾರೆ. 5 ಜನಕ್ಕಿಂತ ಹೆಚ್ಚು ಕೆಲಸ ಮಾಡಿದ್ರೆ ಮುಗೀತು, ಆ ಸಿನಿಮಾ ಮಂದಿರ ಏನಿದೆ ಅಲ್ಲ ಅದು ಇಪಿಎಫ್ ಕಾಯ್ದೆ ಅಧೀನಕ್ಕೆ ಒಳಪಡುತ್ತೆ. ಅದಾದ ನಂತರ ನೆಕ್ಸ್ಟ್ ಬರೋದು, ಇಪಿಎಫ್ ಕಾಯ್ದೆ ಅಧೀನದಲ್ಲಿ ಯಾವುದೇ ಒಬ್ಬ ಉದ್ಯೋಗಿ ಒಳಪಡಬೇಕು ಅಂತಂದ್ರೆ ಅವನು ಮಿನಿಮಮ್ 6 ತಿಂಗಳು ಕೆಲಸ ಮಾಡಿರಬೇಕು. 6 ತಿಂಗಳು ಸರ್, ನಾನು 5 ತಿಂಗಳು ಕೆಲಸ ಮಾಡೀನಿ, ನನ್ನ ಇಪಿಎಫ್ ಕಟ್ ಆಗ್ಯಾದ್ರಿ, ನನ್ಗೆ ಹೊಳ್ಳಿ ಕೊಡ್ತಾರೇನ್ರಿ, ಸಾತ್ರು ಕೊಡಂಗಿಲ್ಲ. ಮಿನಿಮಮ್ 6 ಮಂತ್ ಕೆಲಸ ಮಾಡಿರ್ಬೇಕು ಅವ್ರು, ಅಂದಾಗ ಮಾತ್ರ ಏನು ಇಪಿಎಫ್ ಕಟ್ ಆಗಿರ್ತದಲ್ಲ ನಿಮ್ದು. ಎಷ್ಟು ಕಟ್ ಆಗ್ತದ ಅಂದ್ರೆ ಉದ್ಯೋಗಿಗಳ ವೇತನದ 12% ಇಪಿಎಫ್ ಕಟ್ ಆಗ್ತದ. ಇದಕ್ಕೆ ಬಡ್ಡಿ ಕೊಡೋದು ಎಷ್ಟು, 8.25 ಬಡ್ಡಿ ಕೊಡುತ್ತೆ, ಸರಿನಾ. ಇಪಿಎಫ್ಒ ಅಂತೇಳಿ ಒಂದು ಆರ್ಗನೈಸೇಷನ್ ಅನ್ನ ಸ್ಥಾಪನೆ ಮಾಡಲಾಗಿದೆ, ಇಪಿಎಫ್ಒ, ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಅಂತ ಹೇಳ್ತೀವಿ. ಇದು ಸ್ಥಾಪನೆಯಾಗಿದ್ದು ಸೇಮ್ 1952. ಇದರ ಕೇಂದ್ರ ಕಚೇರಿ ಇದೆ ನವದೆಹಲಿಯಲ್ಲಿ ಇದೆ. ಎಸ್, ಪ್ರಸ್ತುತ ನೀಲಂ ಶಾಮಿ ರಾವ್ ಅನ್ನೋರು ಇದರ ಮುಖ್ಯಸ್ಥರಾದರೆ. ಯಾರು? ನೀಲಂ ಶಾಮಿ ರಾವ್ ಅವರು ಮುಖ್ಯಸ್ಥರಾದರೆ. ನೀಲಂ ಶಾಮಿ ರಾವ್ ಅನ್ನೋರು ಇದರ ಚೇರ್ಪರ್ಸನ್ ಇದ್ದಾರೆ ಇಪಿಎಫ್ದು. ಇದು ಮಿನಿಸ್ಟ್ರಿ ಆಫ್ ಎಂಪ್ಲಾಯ್ಮೆಂಟ್, ಲೇಬರ್ ಅಂಡ್ ಎಂಪ್ಲಾಯ್ಮೆಂಟ್ ಅಧೀನದಲ್ಲಿ ಕೆಲಸ ಮಾಡುತ್ತೆ ಇದು. ಯಾವುದರ ಅಧೀನದಲ್ಲಿ? ಇಪಿಎಫ್ಒ ಇದೆ ಅಲ್ಲ, ಇದು ಕೆಲಸ ಮಾಡೋದು ಯಾವುದರ ಅಧೀನದಲ್ಲಿ ಕೆಲಸ ಮಾಡುತ್ತೆ ಅಂತಂದ್ರೆ ದಿ ಮಿನಿಸ್ಟ್ರಿ ಆಫ್ ಲೇಬರ್ ಅಂಡ್ ಎಂಪ್ಲಾಯ್ಮೆಂಟ್ ಅಧೀನದಲ್ಲಿ ಕೆಲಸ ಮಾಡುತ್ತೆ. ಪ್ರಸ್ತುತ ಕಾರ್ಮಿಕ ಸಚಿವರು ಯಾರಾದ್ರೂ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡ್ರಿ, ಪ್ರಸ್ತುತ ಕರ್ನಾಟಕ ರಾಜ್ಯದಲ್ಲಿ ಕಾರ್ಮಿಕ ಸಚಿವರು ಇರೋರೇ ಸಂತೋಷ್ ಲಾಡ್ ಸರ್ ಇದ್ದಾರೆ, ನಮ್ಮ ಧಾರವಾಡ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು. ಎಸ್, ನೆಕ್ಸ್ಟ್ ಇಷ್ಟು ನೆನಪಿಟ್ಕೊಳ್ರಿ, ಪಿ ಪಿ ಎಫ್ ಆ್ಯಕ್ಟ್ ಇದು ಜಾರಿಗೆ ಬಂದಿದ್ದು 1968 ಅಲ್ಲಿ ಜಾರಿಗೆ ಬರುತ್ತೆ. ಪಿ ಪಿ ಎಫ್ ಮತ್ತು ಇಪಿಎಫ್ ಎರಡಕ್ಕೂ ಆದಾಯ ತೆರಿಗೆಯಿಂದ ವಿನಾಯಿತಿಗೆ ಒಳಪಡಿಸಲಾಗಿದೆ. ಇಪಿಎಫ್ ಮತ್ತು ಪಿ ಪಿ ಎಫ್ ಆಕ್ಟ್ ಅಧೀನದಲ್ಲಿ ಏನು ಬಡ್ಡಿಯನ್ನು ತಗೊಳ್ತಾರಲ್ಲ ಅವ್ರಿಗೆ ಇನ್ಕಮ್ ಟ್ಯಾಕ್ಸ್ ಅನ್ನು ವಿಧಿಸಲಾಗಂಗಿಲ್ಲ ಅದ್ರ ಮೇಲೆ, ಸರಿನಾ. ರೈಟ್, ನೆಕ್ಸ್ಟ್ ಮುಂದಿನ ನೋಡೋಣ. 2023-24 Q1 ಅನ್ವಯ ಭಾರತದ GDP ಬೆಳವಣಿಗೆ ದರ ಏನು? ಮೊದಲನೇ ತ್ರೈಮಾಸಿಕ ಅಂತ ಹೇಳಿ ಹೇಳ್ತೀವಿ. ಕ್ಯೂ ಅಂತಂದ್ರೆ ಕ್ವಾರ್ಟರ್ಲಿ ಅಳತೆ ಮಾಡ್ತೀವಿ ನಾವು. ಹೆಂಗೆ ಅಳತೆ ಮಾಡ್ತೀವಿ? ಕ್ವಾರ್ಟರ್ ವೈಸ್ ಅಳತೆ ಮಾಡ್ತೀವಿ. ಮತ್ತು ಕ್ವಾರ್ಟರ್ ಅಂದಿರಿ, ಮತ್ತು ಕ್ವಾರ್ಟರ್ ಅಲ್ಲ, ಕ್ವಾರ್ಟರ್ಲಿ, ಹೌದಾ, ತ್ರೈಮಾಸಿಕವಾಗಿ ಅಳತೆ ಮಾಡ್ತೀವಿ. Q1 ಒಳಗೆ ಯಾವ್ಯಾವ ಮಂತ್ ಅನ್ನು ಕನ್ಸಿಡರ್ ಮಾಡ್ತೀವಿ ನೋಡೋಣ. ಪ್ರತಿ 3 ತಿಂಗಳಿಗೆ ನಾವು GDP ಬೆಳವಣಿಗೆ ಅಳತೆಯನ್ನು ಮಾಡಿ ಬಿಡುಗಡೆ ಮಾಡ್ತೀವಿ. ಹಿಂಗೆ ಕ್ವಶನ್ಸ್ ಕೇಳ್ತಾರೆ, 2023-24 ಆರ್ಥಿಕ ವರ್ಷದ ಅನ್ವಯ ಮೊದಲನೇ ತ್ರೈಮಾಸಿಕದಲ್ಲಿ ಭಾರತದ GDP ಬೆಳವಣಿಗೆ ದರ ಏನಂತ ಕೇಳ್ತಾರೆ. ಎಷ್ಟಿದೆ? 7.8% ಇದೆ ರೀ ನೋಡ್ರಿ. ಎಷ್ಟಿದೆ GDP ಗ್ರೋತ್ ರೇಟ್? ಎ ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ, 7.8. ಸರ್, ನಮಗೆ ಅರ್ಥ ಆಗತ್ತಿಲ್ಲ ರೀ, ಇನ್ನೊಂದ್ಸಲ ಹೇಳ್ರಿ, ಹೇಳ್ತೀನಿ ನೋಡ್ರಿ. ಇಲ್ಲಿ Q1 ಒಳಗ 7.8 ಇದೆ, Q2 ಒಳಗಡೆ ಇದೆ 7.6, Q3 ಒಳಗಡೆ ಇದೆ 6% ಇದೆ. ಸರ್, Q4 ಇನ್ನು ಮುಗ್ದಿಲ್ಲ, March 31 ಮುಗಿಬೇಕು, ಇವತ್ತು ಮುಗೀತದ, ಇನ್ನು 1 ತಿಂಗಳು ಬಿಟ್ಟು ಬಿಡುಗಡೆ ಮಾಡ್ತಾರೆ, ಅವಾಗ Q4 ನೋಡ್ಕೊಳ್ಬೇಕು, ಸರಿನಾ. ಈಗ ನೋಡೋಣ, Q1 ಒಳಗೆ ಯಾವ್ಯಾವ ಮಂತನ್ನು ಕನ್ಸಿಡರ್ ಮಾಡ್ತೀವಿ ನಾವು. ಒಂದೇದು ನೋಡ್ರಿ ಇಲ್ಲಿ, Q1
ಕ್ಯೂ ಒನ್ ಒಳಗೆ ಒಂದೇದು ಏಪ್ರಿಲ್ ಮೇ ಮತ್ತು ಜೂನ್ ಅನ್ನು ಕನ್ಸಿಡರ್ ಮಾಡ್ತೀವಿ. ಏಪ್ರಿಲ್ ಮೇ ಜೂನ್ 7.8% ಇದೆ ರೀ ಜಿ ಡಿ ಪಿ ಗ್ರೋತ್ ರೇಟ್. ಸರ್, ಏಪ್ರಿಲ್ ಮೇ ಜೂನ್ ಅನ್ನೇ ಯಾಕೆ ತಗೊಳ್ತಾರೆ? ನಮ್ಮ ಎಕನಾಮಿಕ್ ಇಯರ್ ಸ್ಟಾರ್ಟ್ ಆಗೋದು ಭಾರತದಲ್ಲಿ ಏಪ್ರಿಲ್ 1 ಸ್ಟಾರ್ಟ್ ಆಗ್ತದ. ನೆಕ್ಸ್ಟ್ ಕ್ಯೂ ಟೂ ಅಲ್ಲಿ ಇದೆ ರೀ ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅಂತ. ಜುಲೈ ಆಗಸ್ಟ್ ಸೆಪ್ಟೆಂಬರ್ ಅನ್ನು ಕನ್ಸಿಡರ್ ಮಾಡ್ತೀವಿ. 7.6 ಇದೆ ರೀ ನಮ್ಮ ಜಿ ಡಿ ಪಿ ಗ್ರೋತ್ ರೇಟ್. ಇದಾದ ನಂತರ Q3 ನಾವು ತಗೊಂಡಿದಾಗ, Q3 ತಗೊಂಡಾಗ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಅನ್ನು ತಗೊಳ್ತಾರೆ. Q3 ಅನ್ವಯ ನಮ್ಮ ಜಿ ಡಿ ಪಿ ಇದೆ ರೀ ಶೇಕಡ 6% ಇದೆ. Q4 ಬಂದ್ಬಿಟ್ರೆ ಜನವರಿ ಫೆಬ್ರವರಿ ಮತ್ತು ಮಾರ್ಚ್ ಅನ್ನು ಕನ್ಸಿಡರ್ ಮಾಡ್ತೀವಿ. ಇಲ್ಲಿ ನಮ್ಮ ಜಿ ಡಿ ಪಿ ಗ್ರೋತ್ ರೇಟ್ ಇನ್ನೂ ಅಳತೆ ಮಾಡಿಲ್ಲ, ನೋಡುವ ಎಷ್ಟಾಗುತ್ತೆ ಅಂತ. ಸರಿನಾ? ಸರ್, ಇನ್ನೊಂದು ಸಲ ಹೇಳ್ರಿ, ಇದು Q1 Q2 ಅಂತಂದ್ರೆ ನೋಡ್ರಿ, Q3 ಅಲ್ಲಿ 100 crore ಜಿ ಡಿ ಪಿ ಬೆಳವಣಿಗೆ ಆಗಿದೆ ಅಂತ ತಿಳ್ಕೊಳ್ರಿ. Q4 ಒಳಗೆ ಏನರ 106 crore ಆದ್ರೆ ಎಷ್ಟಾಗ್ತದ? 6% ಜಿ ಡಿ ಪಿ ಗ್ರೋತ್ ರೇಟ್ ಅಂತ ಹೇಳ್ತೀವಿ ನಾವು. ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡ್ತೀವಿ, ಲಾಸ್ಟ್ ತ್ರೈಮಾಸಿಕಕ್ಕೆ ಕಂಪೇರ್ ಮಾಡ್ತೀವಿ. ಈಗ Q1 ಒಳಗೆ 100 crore ಆಗಿದೆ ಅಂತ ತಿಳ್ಕೊಳ್ರಿ, Q2 ಒಳಗೆ 107.6 crore ಆದ್ರೆ ಈ ಹೆಚ್ಚೇನಾಯ್ತಲ್ಲ, 7.6 crore ಏನು ಹೆಚ್ಚಾಗ್ತದಲ್ಲ, ಅದನ್ನು ಪರ್ಸೆಂಟೇಜಲ್ಲಿ ಕನ್ಸಿಡರ್ ಮಾಡ್ತೀವಿ. ಸರ್, 100 crore ಇದ್ದಿದ್ದು ಏನರ 95 crore ಆದ್ರೆ ಅದನ್ನ ಏನು ಹೇಳಬೇಕು? ಅದನ್ನು -5% ಜಿ ಡಿ ಪಿ ಗ್ರೋತ್ ರೇಟ್ ಅಂತ ಹೇಳಬೇಕು. ಶೇಕಡ 5% ಋಣಾತ್ಮಕ ಬೆಳವಣಿಗೆ ದರ ಅಂತೇಳಿ ಹೇಳಲಾಗ್ತದ. ಅರ್ಥ ಆಯಿತು ಅಂತೇಳಿ ಅನ್ಕೊಳ್ತೀನಿ. ಹೆಚ್ಚಾದ್ರೆ ಎಷ್ಟು ಹೆಚ್ಚಾಗ್ತದೆ ಅಷ್ಟು ಧನಾತ್ಮಕ ಬೆಳವಣಿಗೆ ದರ. ಕಂಪೇರ್ ಟು ಲಾಸ್ಟ್ 3 months ಏನು ಕಂಪೇರ್ ಮಾಡ್ತೀವಲ್ಲ, ಅದನ್ನು ಕಂಪೇರ್ ಮಾಡಿದಾಗ ಎಷ್ಟು ಕಡಿಮೆ ಆಗ್ತದೆ ನೋಡು, ಎಷ್ಟು ಕಡಿಮೆ ಆಗ್ತದೆ ಅಷ್ಟು ನೆಗೆಟಿವ್ ಗ್ರೋತ್ ರೇಟ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ರೈಟ್. ನೆಕ್ಸ್ಟ್, ಬಾಲಕಾರ್ಮಿಕ ನಿಷೇಧ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? ಬಾಲಕಾರ್ಮಿಕ ನಿಷೇಧ ದಿನ ಯಾವಾಗ ಆಚರಣೆ ಮಾಡ್ತಾರೆ? January 12, January 9, 5, ನೆಕ್ಸ್ಟ್ January 29 ಅಂತೇಳಿ ಇದೆ. ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ January 12 ಬಾಲಕಾರ್ಮಿಕ ನಿಷೇಧ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ನೆಕ್ಸ್ಟ್, June 5 ವಿಶ್ವ ಪರಿಸರ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ವಿಶ್ವ ಪರಿಸರ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ನೆಕ್ಸ್ಟ್, June 29 ರಾಷ್ಟ್ರೀಯ ಸಂಖ್ಯಾಶಾಸ್ತ್ರ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಯಾಕೆ ಅಂತೇಳಿ ನೋಡೋಣ. ನಮ್ಮಲ್ಲಿ 1986 ಅಲ್ಲಿ ಬಾಲಕಾರ್ಮಿಕ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಗಿದೆ. ಬಾಲಕಾರ್ಮಿಕ ನಿಷೇಧ ಕಾಯ್ದೆ ಯಾವ ವರ್ಷ ಬಾಲಕಾರ್ಮಿಕ ನಿಷೇಧ ಕಾಯ್ದೆಯನ್ನು ಜಾರಿಗೆ ತರಲಾಯಿತು? 1986. ಎಷ್ಟು ವರ್ಷದ ಒಳಗಿನ ಮಕ್ಕಳಿಗೆ ಬಾಲಕಾರ್ಮಿಕರು ಅಂತೇಳಿ ಕನ್ಸಿಡರ್ ಮಾಡ್ತಾರೆ? 14 ವರ್ಷದ ಒಳಗಿನ ಮಕ್ಕಳಿಗೆ ಬಾಲಕಾರ್ಮಿಕರು ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಅದೇ ಥರ ನೋಡ್ರಿ, ಬಾಲಕಾರ್ಮಿಕ ಇಲ್ಲಿ ನೋಡಿ, ನಿಮಗೆ ಕ್ವಶನ್ ಕೇಳಿದ ನಾನು, ಬಾಲಕಾರ್ಮಿಕ ನಿಷೇಧ ದಿನ ಅಂತೇಳಿ ಆಚರಣೆ ಮಾಡೋದು June 12. ಪರಿಸರ, June 5 ವಿಶ್ವ ಪರಿಸರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ವಿಶ್ವ ಪರಿಸರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. 2023 ವಿಶ್ವ ಪರಿಸರ ದಿನದ ಥೀಮ್ ಏನಿದೆ? 24 ಇನ್ನು ಬಿಡುಗಡೆ ಮಾಡಿಲ್ಲ. 23 ಥೀಮ್ ಏನಿದೆ ಅಂದ್ರೆ ಪ್ಲಾಸ್ಟಿಕ್ ಮಾಲಿನ್ಯಗಳಿಗೆ ಪರಿಹಾರ ನೋಡ್ರಿ, ಪ್ಲಾಸ್ಟಿಕ್ ಮಾಲಿನ್ಯಗಳಿಗೆ ಪರಿಹಾರ ಅನ್ನೋದು 2023 ಥೀಮ್ ಆಗಿತ್ತು ವಿಶ್ವ ಪರಿಸರ ದಿನದ. ಲಾಸ್ಟ್ ಇಯರ್ದ ಏನಾಗಿತ್ತು, 2022 ಆಗಿತ್ತು, ಓನ್ಲಿ ಒನ್ ಅರ್ತ್ ಅಂತೇಳಿ ಇತ್ತು. ನೆಕ್ಸ್ಟ್, ಇದಾದ ನಂತರ ಜೂನ್ 14ಕ್ಕೆ ವಿಶ್ವ ರಕ್ತದಾನಿಗಳ ದಿನ ಅಂತೇಳಿ ಆಚರಣೆ ಮಾಡ್ತಾರೆ ನೋಡ್ರಿ. ವಿಶ್ವ ರಕ್ತದಾನಿಗಳ ದಿನ ಅಂತೇಳಿ ಆಚರಣೆ ಮಾಡ್ತಾರೆ. ಸರಿನಾ? ನೆಕ್ಸ್ಟ್, June 29 ರಾಷ್ಟ್ರೀಯ ಸಂಖ್ಯಾಶಾಸ್ತ್ರ ದಿನ ಅಂತೇಳಿ ಆಚರಣೆ ಮಾಡ್ಬೇಕಂದ್ರೆ ಒಂದು ಕಾರಣ ಇದೆ ರೀ. June 29 ರಾಷ್ಟ್ರೀಯ ಸಂಖ್ಯಾಶಾಸ್ತ್ರ ದಿನ ಯಾಕಂದ್ರ
1893 ಜೂನ್ 29ಕ್ಕೆ ಪಿ ಸಿ ಮಹಲ್ನೋಬಿಸ್ ಅವರು, ಪಿ ಸಿ ಎಂ ಅಂತ ಹೇಳ್ತೀವಿ, ರಾಷ್ಟ್ರೀಯ ಸಂಖ್ಯಾಶಾಸ್ತ್ರದ ಪಿತಾಮ ಮತ್ತು ರಾಷ್ಟ್ರೀಯ ಬಜೆಟ್ನ ಪಿತಾಮ ಅಂತ ಕರಿತೀವಿ, ಪಿ ಸಿ ಮಹಲ್ನೋಬಿಸ್ ಅವರು ಕಲ್ಕತ್ತಾದಲ್ಲಿ ಜನನ ಆಗ್ತದ. ಇವರು ರಾಷ್ಟ್ರೀಯ ಸಂಖ್ಯಾಶಾಸ್ತ್ರಕ್ಕೆ ಅತಿ ಹೆಚ್ಚು ಕೊಡುಗೆ ಕೊಟ್ಟರು. ಆದ ಕಾರಣ ಪಿ ಸಿ ಮಹಲ್ನೋಬಿಸ್ ಅವರನ್ನು ರಾಷ್ಟ್ರೀಯ ಸಂಖ್ಯಾಶಾಸ್ತ್ರದ ಪಿತಾಮ ಅಂತ ಕರಿತೀವಿ. ಅವ್ರ ಜನ್ಮದಿನವನ್ನು ರಾಷ್ಟ್ರೀಯ ಸಂಖ್ಯಾಶಾಸ್ತ್ರ ದಿನ ಅಂತೇಳಿ ಆಚರಣೆ ಮಾಡಲಾಗ್ತದ. ಸರಿನಾ? ಎಸ್. ಇದಾದ ನಂತರ 2024 ವರದಿ ಅನ್ವಯ ವಿಶ್ವ ಸಂತೋಷ ಸೂಚ್ಯಾಂಕದಲ್ಲಿ ಭಾರತದ ಸ್ಥಾನ ಏನಿದೆ? 130ನೇ ಸ್ಥಾನ, 126, 142, 150. ಇಲ್ಲಿ ಸರಿಯಾದ ಉತ್ತರ ಬಿ ಆಗುತ್ತೆ ನೋಡ್ರಿ. 126ನೇ ಸ್ಥಾನದಲ್ಲಿ ಭಾರತ ಇದೆ. ಯಾವ ಸೂಚ್ಯಾಂಕದಲ್ಲಿ? ವಿಶ್ವ ಸಂತೋಷ ಸೂಚ್ಯಾಂಕದಲ್ಲಿ ಇದೆ. ಇದನ್ನು ಬಿಡುಗಡೆ ಮಾಡೋರು ಯಾರಾದರೂ ಮೊದಲು ಯಾವುದೇ ಇದಾವೆ ನೋಡೋಣ. ಈ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನದಲ್ಲಿರುವಂತಹ ದೇಶ ಫಿನ್ಲ್ಯಾಂಡ್ ಅಂತೇಳಿ ಇದೆ. ಯಾವ ಲ್ಯಾಂಡ್ ರೀ? ಫಿನ್ಲ್ಯಾಂಡ್ ಅನ್ನೋದು ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ಎರಡನೇ ಸ್ಥಾನದಲ್ಲಿದೆ ರೀ ಡೆನ್ಮಾರ್ಕ್ ಅನ್ನೋದಿದೆ. ಡೆನ್ಮಾರ್ಕ್ ಎರಡನೇ ಸ್ಥಾನದಲ್ಲಿದೆ. ಇನ್ ಥರ್ಡ್ ಪ್ಲೇಸ್ ಅಲ್ಲಿದೆ ಐಸ್ಲ್ಯಾಂಡ್. ಐಸ್ ಕ್ರೀಮ್ ಅಂದಿರಿ ಮತ್ ಐಸ್ಲ್ಯಾಂಡ್. ಐಸ್ಲ್ಯಾಂಡ್ ಎಷ್ಟನೇ ಸ್ಥಾನದಲ್ಲಿದೆ? ಮೂರನೇ ಸ್ಥಾನದಲ್ಲಿ. ನೆಕ್ಸ್ಟ್ ಲಾಸ್ಟ್ ಪ್ಲೇಸ್ ಅಲ್ಲಿ ಯಾವುದಿದೆ ಅಂದ್ರೆ ಅಫ್ಘಾನಿಸ್ತಾನ್ ಇದೆ ನೋಡ್ರಿ. ಯಾವುದಿದೆ? ಅಫ್ಘಾನಿಸ್ತಾನ್. ಅಫ್ಘಾನಿಸ್ತಾನ್ ಕೊನೆ ಸ್ಥಾನದಲ್ಲಿ ಇದೆ. ಸರಿ, ಯಾರು ಇದನ್ನು ಬಿಡುಗಡೆ ಮಾಡ್ತಾರೆ? ವಿಶ್ವ ಸಂತೋಷ ಸೂಚ್ಯಾಂಕವನ್ನು ಬಿಡುಗಡೆ ಮಾಡೋರು ಯಾರು? ಯು ಎನ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ ಆ್ಯಂಡ್ ನೆಟ್ವರ್ಕ್. ಇದು ವಿಶ್ವಸಂಸ್ಥೆ ಅಂಗಸಂಸ್ಥೆ ಆಗಿದೆ. ಯು ಎನ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಸೊಲ್ಯೂಷನ್ ಆ್ಯಂಡ್ ನೆಟ್ವರ್ಕ್ ಅನ್ನೋದೇನಂತ ಅಂದ್ರೆ ಒಂದು ಸಂಸ್ಥೆ ಇದನ್ನು ಬಿಡುಗಡೆ ಮಾಡುತ್ತೆ. ಯಾವ ಸೂಚ್ಯಾಂಕವನ್ನ? ವಿಶ್ವ ಸಂತೋಷದ ಸೂಚ್ಯಾಂಕ. ನಮ್ಮ ಇಂಡಿಯಾ ಒಳಗೆ ಸಂತೋಷ ಇರಂಗಿಲ್ಲ ಸಾಹೇಬ್, ಬೇರೆಯವ್ರ ಬಗ್ಗೆ ಮಾತಾಡ್ಕೋತ ಕೂತ್ಬಿಡ್ತೀವಿ ನಾವು. ಅವ್ರದ್ದು ಹಂಗಾಯಿತು, ಇವ್ರದ್ದು ಹಿಂಗಾಯಿತು, ಅವ್ರ ನೌಕರಿ ಆಯಿತು, ಅವ್ರ ನೌಕರಿ ಆಗೇದ ಹೌದು, ಅವ್ರ ನೌಕರಿ ಹಾಕೊಂಡು ನೀವು ಉರ್ದ ನಿನ್ನ ಸಂತೋಷ ಯಾಕೆ ಹಾಳು ಮಾಡ್ಕೊಳ್ತೀಯ? ನೀನು ಚೆನ್ನಾಗಿ ಓದಬೇಕು, ಹುಡುಗಿಯರ ಜೋಡಿ ಅಡ್ಡಾಡೋದು ಬಿಟ್ಟು ಓದಬೇಕು, ಆಗ್ತದೆ ಇಲ್ಲ. ಸರಿನಾ? ಫಿನ್ಲ್ಯಾಂಡ್, ಡೆನ್ಮಾರ್ಕ್, ಐಸ್ಲ್ಯಾಂಡ್, ರೈಟ್. ಇದಾದ ನಂತರ ಏನೇನು ಮಾನದಂಡಗಳನ್ನು ಬಳಸ್ಕೊಳ್ತಾರೆ ಈ ಸಂತೋಷದ ಸೂಚ್ಯಾಂಕದಲ್ಲಿ? ಏನೇನು ಮಾನದಂಡಗಳನ್ನು ಬಳಸ್ಕೊಳ್ತಾರೆ? ತಲಾದಾಯನ್ನು ಬಳಸ್ತಾರೆ. ಪರ್ ಕ್ಯಾಪಿಟಾ ಇನ್ಕಮ್ ಅನ್ನು ಕನ್ಸಿಡರ್ ಮಾಡ್ತೀವಿ. ಪರ್ ಕ್ಯಾಪಿಟಾ ಇನ್ಕಮ್ ಅನ್ನು ಕನ್ಸಿಡರ್ ಮಾಡ್ತಾರೆ. ಅದರ ಜೊತೆಯಲ್ಲಿ ಸೋಷಲ್ ಸಪೋರ್ಟ್ ಅನ್ನು ತಗೊಳ್ತಾರೆ. ಯಾವುದನ್ನು? ಸಾಮಾಜಿಕ ಸೋಷಲ್ ಸಪೋರ್ಟ್ ಅಂದ್ರೆ ಗೊತ್ತಾಗ್ತದ, ಸಾಮಾಜಿಕ ಸಹಾಯ ಅಂತೇಳಿ ತಗೊಳ್ತಾರೆ. ಸೋಷಲ್ ಸಪೋರ್ಟ್ ಅಂತೇಳಿ ತಗೊಳ್ತಾರೆ. ಅದರ ಜೊತೆಯಲ್ಲಿ ಪರ್ಸ್ನಲ್ ಫ್ರೀಡಮ್, ವೈಯಕ್ತಿಕ ಸ್ವಾತಂತ್ರ್ಯವನ್ನು ಕನ್ಸಿಡರ್ ಮಾಡ್ತಾರೆ. ಪರ್ಸ್ನಲ್ ಫ್ರೀಡಮ್ ಅದಾದ ನಂತರ ಹೆಲ್ತಿ ಲೈಫ್ ಅಂತ ತಗೊಳ್ತೀವಿ, ಆರೋಗ್ಯಕರವಾದ ಜೀವನ. ಹೆಲ್ತಿ ಲೈಫ್ ಅನ್ನು ಕನ್ಸಿಡರ್ ಮಾಡ್ತಾರೆ. ನೆಕ್ಸ್ಟ್ ಭ್ರಷ್ಟಾಚಾರ ಒಂದು ಕನ್ಸಿಡರ್ ಮಾಡ್ತಾರೆ, ಕರಪ್ಷನ್ ಒಂದು ಕನ್ಸಿಡರ್ ಮಾಡ್ತಾರೆ. ಇವೆಲ್ಲ ಮಾನದಂಡವನ್ನು ಇಟ್ಕೊಂಡು ವಿಶ್ವ ಸಂತೋಷ ಸೂಚ್ಯಾಂಕವನ್ನು ಬಿಡುಗಡೆ ಮಾಡಲಾಗುತ್ತದೆ. ಸರಿನಾ? ಎಸ್. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಈಗ ಪ್ಲಾಸ್ಟಿಕ್ ನೋಡ್ರಿ, ಇನ್ನೊಂದು ಹೆಚ್ ಡಿ ಐ ಇಲ್ಲಿ 130 ಹೆಚ್ ಡಿ ಐ ವುಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ನಿಮಗಂತೂ ಹೇಳಿ ನಾನು ಅವತ್ತು. ಹೆಚ್ ಡಿ ಐ ಅಲ್ಲಿ ಎಷ್ಟನೇ ಸ್ಥಾನದಲ್ಲಿ ಇದೆ ಭಾರತ? ಹೆಚ್ ಡಿ ಐ ಅಲ್ಲಿ 134ನೇ ಸ್ಥಾನಕ್ಕೆ ಹೋಗಿವಿ ನೋಡ್ರಿ. ನಾವೀಗ ನೆನ್ಪಿಟ್ಕೊಳ್ಳಿ, ಕೆಲವೊಂದು ಇಂಡೆಕ್ಸ್ಗಳನ್ನು ಇಂಡೆಕ್ಸ್ ಮೇಲೆ ಒಂದು ಕ್ಲಾಸ್ ಮಾಡ್ತೀನಿ, ಈಗ ರೆಡಿ ಮಾಡ್ತಾ ಇದ್ದೀನಿ. 2023-24 ಪ್ರಮುಖ ಇಂಡೆಕ್ಸ್ ಎಲ್ಲಾನು ಹೇಳ್ಕೊಡ್ತೀನಿ, ಒಂದು ಕಡೆ ಮಾಡಿಬಿಡ್ತೀನಿ, ನಿಮ್ಗೆ ಎಲ್ಲ ಕ್ಲಿಯರ್ ಆಗಿಬಿಡಬೇಕು, ಎಲ್ಲ ಇಂಡೆಕ್ಸನ್ನು ಹೇಳ್ಕೊಡ್ತೀನಿ, ರೈಟ್. ಇದಾದ ನಂತರ ನೆಕ್ಸ್ಟ್ ಕ್ವಶನ್ ಇದೆ, ಪ್ಲಾಸ್ಟಿಕ್ ಮರುಬಳಕೆಯಲ್ಲಿ ದೇಶದಲ್ಲಿ ಮೊದಲ ಸ್ಥಾನದಲ್ಲಿರುವ ನಗರ ಯಾವುದು ಅಂತೇಳಿ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಆಪ್ಷನ್ಸ್ ಅಲ್ಲಿ ಇದೆ ರೀ, ಮೈಸೂರು, ಇಂದೋರ್, ಬೆಂಗಳೂರು, ನೆಕ್ಸ್ಟ್ ಮುಂಬೈ. ಸರಿಯಾದ ಉತ್ತರ ಇಂದೋರ್ ಇದೆ ನೋಡ್ರಿ. ಪ್ಲಾಸ್ಟಿಕ್ ಮರುಬಳಕೆಯಲ್ಲಿ ಮೊದಲ ಸ್ಥಾನದಲ್ಲಿ ಇಂದೋರ್ ಇದೆ, ಎರಡನೇ ಸ್ಥಾನದಲ್ಲಿ ಮೈಸೂರು ಇದೆ ನೋಡ್ರಿ. ಭಾರತದಲ್ಲಿ ಮೈಸೂರು ಎರಡನೇ ಸ್ಥಾನದಲ್ಲಿದೆ, ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ಮರುಬಳಕೆಯಲ್ಲಿ ಮೈಸೂರು ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ಇದಾದ ನಂತರ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ಯಾವಾಗ ಸ್ಥಾಪನೆ ಆಯಿತು? ಕೀ ಪಾಯಿಂಟ್ಸ್ ನೆನ್ಪಿಟ್ಕೊಳ್ರಿ, ಇಂಥ ಕ್ವಶನ್ಸ್ ಕೇಳ್ತಾರೆ.
ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ. ಈ ಮಂಡಳಿ ಇದೆಯಲ್ಲ, ಸ್ಥಾಪನೆ ಆಗಿದ್ದು 1974 ಅಲ್ಲಿ ಸ್ಥಾಪನೆ ಆಗಿದೆ. ಇದರ ಕೇಂದ್ರ ಕಚೇರಿ ಎಲ್ಲಿದೆ ಅಂತೇಳಿ ನೀವು ಕಮೆಂಟ್ ಮಾಡಬೇಕು. ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಕೇಂದ್ರ ಕಚೇರಿ ಎಲ್ಲಿದೆ ಅಂತೇಳಿ ಕಮೆಂಟ್ ಮಾಡಬೇಕು, ಮಾಡ್ತೀರಾ ಅಂತೇಳಿ ಅನ್ಕೊಳ್ತೀನಿ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ನಿರ್ಮೂಲನೆ ದಿನ ಅಂತೇಳಿ, ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಬ್ಯಾಗ್ ಮುಕ್ತ ದಿನ ಅಂತೇಳಿ, ಪ್ಲಾಸ್ಟಿಕ್ ಬ್ಯಾಗ್ ಮುಕ್ತ ದಿನ, ಬ್ಯಾಗ್ ಮುಕ್ತ ದಿನ ಅಂತೇಳಿ, ಮುಕ್ತ ದಿನ ಅಂತೇಳಿ ಆಚರಣೆ ಮಾಡೋದು 3 ಜುಲೈಗೆ ಆಚರಣೆ ಮಾಡ್ತಾರೆ. 2023 ಜುಲೈ 3ಕ್ಕೆ ಆಚರಣೆ ಮಾಡಿದ್ದೀವಿ ಪ್ಲಾಸ್ಟಿಕ್ ಬ್ಯಾಗ್ ಮುಕ್ತ ದಿನ ಅಂತೇಳಿ, ಸರಿನಾ? ಎಸ್. ಇದಾದ ನಂತರ ಅತಿ ಹೆಚ್ಚು ಪ್ಲಾಸ್ಟಿಕ್ ಫ್ಯಾಕ್ಟ್ರಿಗಳು ಎಲ್ಲಿ ಅದಾವ್ರಿ ಭಾರತದಲ್ಲಿ? ಅತಿ ಹೆಚ್ಚು ಪ್ಲಾಸ್ಟಿಕ್ ಅನ್ನು ಯಾವ ರಾಜ್ಯದಲ್ಲಿ ಉತ್ಪಾದನೆ ಮಾಡಲಾಗ್ತದ? ಗುಜರಾತ್ ರಾಜ್ಯದಲ್ಲಿ ನೋಡ್ರಿ, ಗುಜರಾತ್ ರಾಜ್ಯದಲ್ಲಿ, ಭಾರತದಲ್ಲಿ ಅತಿ ಹೆಚ್ಚು ಪ್ಲಾಸ್ಟಿಕ್ ಅನ್ನು ಉತ್ಪಾದನೆ ಮಾಡೋದು ಗುಜರಾತ್ ರಾಜ್ಯದಲ್ಲಿ, ಸರಿನಾ? ಎಸ್. ಇದಾದ ನಂತರ ಉದ್ಯೋಗಿಗಳಿಗೆ ಅಧಿಕ ವೇತನವನ್ನು ನೀಡುವ ದೇಶ ಯಾವುದು? ಅತಿ ಹೆಚ್ಚು ಉದ್ಯೋಗಿಗಳಿಗೆ ವೇತನ ನೀಡುವಂತ ದೇಶ ಯಾವುದು? ಇಲ್ಲಿ ಸರಿಯಾದ ಉತ್ತರ ಸೌದಿ ಅರೇಬಿಯಾ ಇದೆ ನೋಡ್ರಿ. ಈ ಸೌದಿ ಅರೇಬಿಯಾನ ಏನಂತ ಕರೀತಾರೆ ಅಂದ್ರೆ ಉದ್ಯೋಗಿಗಳಿಗೆ ಮಿತ್ರ ಇರುವಂತ ದೇಶ ಅಂತ ಕರೀತಾರೆ, ಉದ್ಯೋಗಿಗಳ ಸ್ವರ್ಗ ದೇಶ ಅಂತ ಕರೀತಾರೆ. ಉದ್ಯೋಗಿಗಳ ಸ್ವರ್ಗ ದೇಶ ಎಂದು ಯಾವುದನ್ನು ಕರೆಯಲಾಗುತ್ತದೆ ಅಂತ ಕೇಳ್ತಾರೆ ನಿಮಗ. ಸೌದಿ ಅರೇಬಿಯಾ ಇದೆ. ಈಗ ಟಾಪ್ ಅಲ್ಲಿ ಯಾವ್ಯಾವ ಇದಾವೆ ನೋಡನಿಗೆ, ಮೊದಲ ಸ್ಥಾನದಲ್ಲಿದೆ ರೀ ಸೌದಿ ಅರೇಬಿಯಾ, ಸೌದಿ ಅರೇಬಿಯಾ ಬಿಯಾ. ಎರಡನೇ ಸ್ಥಾನದಲ್ಲಿ ಯಾವುದಿದೆ? ಎರಡನೇ ಸ್ಥಾನದಲ್ಲಿದೆ ರೀ ಜಪಾನ್ ಇದೆ, ಜಪಾನ್. ಮೂರನೇ ಸ್ಥಾನದಲ್ಲಿದೆ ರೀ ನಮ್ಮ ಭಾರತ. ನಾಲ್ಕನೇ ಸ್ಥಾನದಲ್ಲಿದೆ ರೀ ಚೀನಾ, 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 ಚೀನಾ. ಇಂಪಾರ್ಟೆಂಟ್ ನೋಡ್ರಿ, ನಿರುದ್ಯೋಗ ನಾವು ಓದ್ತೀವಲ್ಲ ಅಲ್ಲಿ ಇದನ್ನೇನಂತ ಈ ಪಾಯಿಂಟ್ಸ್ಗಳನ್ನು ಸೇರಿಸ್ಬಿಡ್ಬೇಕು, ಸರಿನಾ? ಈಗ ನಿಮಗೆ ಒಂದು ಕಮೆಂಟ್ ಮಾಡಬೇಕು, ಆಫ್ಟರ್ ಕ್ಲಾಸ್ ಕಮೆಂಟ್ ಮಾಡಬೇಕು. ಭಾರತದಲ್ಲಿ ಉದ್ಯೋಗಿಗಳಿಗೆ ಅತಿ ಹೆಚ್ಚು ವೇತನ ನೀಡುವಂಥ ನಗರ ಯಾವುದು ಅಂತೇಳಿ ಕಮೆಂಟ್ ಮಾಡಬೇಕು. ಯಾವ ನಗರ ಅತಿ ಹೆಚ್ಚು ಉದ್ಯೋಗಿಗಳಿಗೆ ವೇತನ ಕೊಡುವಂಥ ನಗರ ಆಗಿದೆ ಭಾರತದಲ್ಲಿ ಅಂತೇಳಿ ಕಮೆಂಟ್ ಮಾಡಬೇಕು, ಸರಿನಾ? ಈ ರಿಪೋರ್ಟನ್ನು ಬಿಡುಗಡೆ ಮಾಡಿದ ಸಂಸ್ಥೆ ಯಾವುದ್ರಿ ಇದು? ಇದು ಬಿಡುಗಡೆ ಮಾಡಿದ ಸಂಸ್ಥೆ ಮೈ ಎಕ್ಸ್ ಪಾಟ್ರಿಯಟ್ ಮಾರ್ಕೆಟ್ ಪೇ ಸರ್ವೆ ಅನ್ನೋದು ಸಂಸ್ಥೆ ಇದನ್ನು ಬಿಡುಗಡೆ ಮಾಡಿದೆ. ಮೈ ಎಕ್ಸ್ ಪಾಟ್ರಿಯಟ್ ಮಾರ್ಕೆಟ್ ಪೇ ಸರ್ವೆ ಪ್ರಕಾರ ಈ ವರದಿ ಕೊಟ್ಟಿದ್ದೀನಿ ನಾನು, ಅತಿ ಹೆಚ್ಚು ಯಾವ್ದ್ಯಾವ್ದಿದೆ ಅಂತ, ಸರಿನಾ? ಈಗ ಆತರ್ ಬುಕ್ ಒಳಗೆ ಸಿಗಂಗಿಲ್ಲರಿ, ಇವೆಲ್ಲ ಪೇಪರ್ ರೀಡಿಂಗ್ ಮಾಡಬೇಕು, ಎಲ್ಲ ಮ್ಯಾಗ್ಝಿನ್ ಓದಬೇಕು, ಅವಾಗೆಲ್ಲ ಸಿಗ್ತಾವೆ ಇವು, ಸರಿನಾ? ಎಸ್. ಇದಾದ ನಂತರ ಈ ಕೆಳಗಿನ ಯಾವ ನಗರದಲ್ಲಿ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಕೃಷಿ ವಿಜ್ಞಾನಗಳ ವಸ್ತು ಸಂಗ್ರಹಾಲಯ ಸ್ಥಾಪಿಸಲಾಗಿದೆ? ಇಲ್ಲಿ ಮೈಸೂರು, ಬೆಳಗಾವಿ, ಧಾರವಾಡ, ಬೆಂಗಳೂರು ಅಂತೇಳಿ ಆಪ್ಷನ್ಸ್ ಇದೆ. ಸರಿಯಾದ ಉತ್ತರ ಬೆಂಗಳೂರು ಆಗುತ್ತೆ. ನೆಕ್ಸ್ಟ್, ನಿನ್ನೆ ಹೇಳಿದೆ ನಾನು ನಿಮ್ಗೆ ಶ್ರೀಗಂಧ, ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ನಾನು ನಿಮ್ಗೆ ಶ್ರೀಗಂಧದ ಸಂಗ್ರಹಾಲಯ ಎಲ್ಲಿದೆ ಅಂತ, ಸ್ಯಾಂಡಲ್ವುಡ್ ಮ್ಯೂಸಿಯಂ ಎಲ್ಲಿದೆ ಅಂತೇಳಿ ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ನಾನು. ಮೈಸೂರಿನಲ್ಲಿ ಕಂಡು ಬರ್ತದೆ ನೋಡ್ರಿ, ಎಲ್ಲಿ? ಮೈಸೂರು. ಸಾಲಾರ್ಜಂಗ್ ಮ್ಯೂಸಿಯಂ ಎಲ್ಲಿದೆ ಅಂತೇಳಿ ಕೇಳ್ತಾರೆ ನಿಮಗೆ. ಸಾಲಾರ್ಜಂಗ್ ಮ್ಯೂಸಿಯಂ ಇದೆ ರೀ ಹೈದರಾಬಾದ್. ಉಸ್ಮಾನಿಯಾ ಮ್ಯೂಸಿಯಂ ಎಲ್ಲಿದೆ ರೀ? ಹೈದರಾಬಾದ್ ಒಳಗಿದೆ. ನ್ಯಾಷನಲ್ ಮ್ಯೂಸಿಯಂ ಎಲ್ಲಿದೆ ರೀ? ಕೋಲ್ಕತ್ತಾದಲ್ಲಿ ಇದೆ. ಕೋಲ್ಕತ್ತಾ ನ್ಯಾಷನಲ್ ಮ್ಯೂಸಿಯಂ ಇರೋದು ಎಲ್ಲಿ? ಕೋಲ್ಕತ್ತಾ. ಸಾಲಾರ್ಜಂಗ್ ಮ್ಯೂಸಿಯಂ ಇದೆ ಹೈದರಾಬಾದ್. ನೆಕ್ಸ್ಟ್, ಉಸ್ಮಾನಿಯಾ ಮ್ಯೂಸಿಯಂ ಇರೋದು ಹೈದರಾಬಾದ್. ನೆಕ್ಸ್ಟ್, ಶ್ರೀಗಂಧದ ಮ್ಯೂಸಿಯಂ ಇರೋದು ಎಲ್ಲಿ? ಮೈಸೂರು. ನಾಣ್ಯಗಳ ಮ್ಯೂಸಿಯಂ ಇರೋದು ಕೋಲ್ಕತ್ತಾ. ಭಾರತದಲ್ಲಿ ಯಾವ ನಗರದಲ್ಲಿ ನಾಣ್ಯಗಳ ಮ್ಯೂಸಿಯಂ ಇದೆ? ಕೋಲ್ಕತ್ತಾ. ನಾಣ್ಯಗಳ ಬಗ್ಗೆ ಅಧ್ಯಯನ ಮಾಡುವ ಶಾಸ್ತ್ರವನ್ನು ಏನೆಂದು ಕರೆಯುವರು? ನ್ಯೂಮಿಸ್ಮ್ಯಾಟಿಕ್ಸ್ ಏನಂತೇಳಿ ಕರೀತಾರೆ? ನ್ಯೂಮಿಸ್ಮ್ಯಾಟಿಕ್ಸ್ ಅಂತ ಕರೀತಾರೆ ನೋಡಿ, ನೆನಪಿಟ್ಕೊಳ್ರಿ. ನಮ್ಮಲ್ಲಿ ಮ್ಯಾಕ್ಸಿಮಮ್ 10,000 ಮುಖಬೆಲೆ, 1,000 ಹೆಚ್ಚು ಮುಖಬೆಲೆ ನಾಣ್ಯಗಳನ್ನು ಟಂಕಿಸುವಂತಿಲ್ಲ ಎಂಬ ನಿಯಮ ಇದೆ, ರೈಟ್? ಇದಾದ ನಂತರ
2023 ಜುಲೈ 17ರಂದು ಬಿಡುಗಡೆಯಾದ ರಫ್ತು ಸಿದ್ಧತಾ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು ಅಂತೇಳಿ ಇಲ್ಲಿ ನಿಮಗೆ ಕ್ವಶನ್ ಇದೆ. ರಫ್ತು ಸಿದ್ಧತಾ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದಿದೆ ಅಂತ. ಹಾಗಾದರೆ ಈ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಇದೆ ರೀ ತಮಿಳ್ನಾಡು. ಈ ರಫ್ತು ಸಿದ್ಧತಾ ಸೂಚ್ಯಾಂಕವನ್ನು ಬಿಡುಗಡೆ ಮಾಡೋರು ಯಾರು ಕಮೆಂಟ್ ಮಾಡ್ರಿ ಬೇಗ. ಎ ಬಿ ಸಿ ಡಿ, ಒಂದು ನೀತಿ ಆಯೋಗ, ನೀತಿ ಆಯೋಗ, ಆರ್ ಬಿ ಐ, ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರ ಸರ್ಕಾರ. ನೆಕ್ಸ್ಟ್ ಎನ್ ಎಸ್ ಓ, ಯಾವ ಸಂಸ್ಥೆಯು ರಫ್ತು ಸಿದ್ಧತಾ ಸೂಚ್ಯಾಂಕವನ್ನು ಬಿಡುಗಡೆ ಮಾಡುತ್ತೆ ಅಂತೇಳಿ ಇಲ್ಲಿ ನಿಮ್ಗೆ ಕ್ವಶನ್ ಇರುವಂಥದ್ದು. ಕಮೆಂಟ್ ಮಾಡಬೇಕು ಬೇಗ. ಎಸ್ ಯಾರ್ಡ್ಸ್ ಬರ್ತಾ ಇದಾವ ಸರ್, ರೈಟ್. ಇಲ್ಲಿ ಸರಿಯಾದ ಉತ್ತರ ಯಾವುದು? ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಯಾವುದಾಗುತ್ತೆ? ನೀತಿ ಆಯೋಗ. ಒಬ್ರು ಕಮೆಂಟ್ ಮಾಡ್ತಾ ಇಲ್ಲ. ಯಾವ ಆಯೋಗ? ನೀತಿ ಆಯೋಗ ಸರಿಯಾದ ಉತ್ತರ ಆಗುತ್ತೆ. ಹಾಗಾದ್ರೆ ಇದು ಮೊದಲ ಸ್ಥಾನದಲ್ಲಿ ಇರುವಂತದ್ದು ಯಾವ್ಯಾವ ಇದಾವೆ ನೋಡೋಣ ಇಲ್ಲಿ. ಸರಿನಾ? ಒಂದು ಟಾಪ್ ಅಲ್ಲಿ ಇರೋದು ತಮಿಳ್ನಾಡು ಇದೆ, ತಮಿಳು ನಾಡು. ಎರಡನೇ ಸ್ಥಾನದಲ್ಲಿದೆ ರೀ ಮಹಾರಾಷ್ಟ್ರ, ಮಹಾರಾಷ್ಟ್ರ. ಮೂರನೇ ಸ್ಥಾನದಲ್ಲಿದೆ ಕರ್ನಾಟಕ. ಹಂಗೆ ಕ್ವಶನ್ಸ್ ಕೇಳ್ತಾರೆ. 2023ರಲ್ಲಿ ರಫ್ತು ಸಿದ್ಧತಾ ಸೂಚ್ಯಾಂಕದಲ್ಲಿ ಕರ್ನಾಟಕದ ಸ್ಥಾನ ಏನು ಅಂತ ಕೇಳ್ತಾರೆ. ಸರಿನಾ? ಕರ್ನಾಟಕದ ಸ್ಥಾನ ಏನಿದೆ? ಕರ್ನಾಟಕದ ಸ್ಥಾನ ಇದೆ ಮೂರನೇ ಸ್ಥಾನದಲ್ಲಿ. ಚಿಕ್ಕ ರಾಜ್ಯಗಳಲ್ಲಿ ಮೊದಲ ಸ್ಥಾನದಲ್ಲಿ ಯಾವುದಿದೆಪ್ಪ? ಚಿಕ್ಕ ರಾಜ್ಯಗಳಲ್ಲಿ ಮೊದಲ ಸ್ಥಾನದಲ್ಲಿದೆ ರೀ ಗೋವಾ. ಯಾವುದಿದೆ? ಗೋವಾ ಇದೆ. ಸರಿನಾ? ರೈಟ್. ಇದು ಏನಂತಂದ್ರೆ ನೆನ್ಪಿಟ್ಕೊಳ್ಬೇಕು. ಈಗ ಇಲ್ಲಿ ನಿಮಗೆ ಎಷ್ಟು ಪಾಯಿಂಟ್ಸ್ ಅಂಕಗಳನ್ನು ಕೊಟ್ಟಿರ್ತಾರೆ, 80.99% ಇರೋದೇ ಇಲ್ಲಿ ತಮಿಳ್ನಾಡು. ಮಹಾರಾಷ್ಟ್ರದಿದೆ ರೀ 78.28% ಇದೆ. ಕರ್ನಾಟಕದಿದೆ ರೀ 76.36 ಇದೆ. ಸರಿನಾ? ಎಸ್. ನಾವು ಅತಿ ಹೆಚ್ಚು ರಫ್ತು ಮಾಡೋದು ನಮ್ಮ ಕರ್ನಾಟಕದಿಂದ ಸಾಫ್ಟ್ವೇರ್ ಪ್ರಾಡಕ್ಟ್ಗಳನ್ನು ಮತ್ತು ಸೇವೆಗಳನ್ನು, ಸರ್ವಿಸನ್ನು ಎಕ್ಸ್ಪೋರ್ಟ್ ಮಾಡ್ತೀವಿ ನಾವು. ನೆಕ್ಸ್ಟ್ ಗೂಡ್ಸ್ ಎಕ್ಸ್ಪೋರ್ಟಲ್ಲಿ 4th place ಇದ್ದೀವಿ ಅಂತೇಳಿ ಲಾಸ್ಟ್ ಕ್ಲಾಸಲ್ಲಿ ಹೇಳಿದೆ ನಾವು. ಹೈಯೆಸ್ಟ್ ನಾವು ಎಕ್ಸ್ಪೋರ್ಟ್ ಮಾಡೋದು ಭಾರತದಿಂದ ಪೆಟ್ರೋಲಿಯಂ ಪ್ರಾಡಕ್ಟ್. ಇದು ಕೂಡ ಹೇಳಿ ನಾನು ನೆನ್ಪಿಟ್ಕೊಳ್ಬೇಕು, ಪೆಟ್ರೋಲಿಯಂ ಪ್ರಾಡಕ್ಟನ್ನು. ಹೈಯೆಸ್ಟ್ ನಾವು ಇಂಪೋರ್ಟ್ ಮಾಡ್ಕೊಳ್ಳೋದು ಕೂಡ ಪೆಟ್ರೋಲಿಯಂ ಪ್ರಾಡಕ್ಟೇ ಇಂಪೋರ್ಟ್ ಮಾಡ್ಕೊಳ್ತೀವಿ ನಾವು, ಆಮದು ಮಾಡ್ಕೊಳ್ಳೋದು ಕೂಡ. ಸರಿನಾ? ಇದಾದ ನಂತರ ಕಾಯಕ ನಿಧಿ ಯೋಜನೆಯನ್ನು ಆರಂಭಿಸಿದ ರಾಜ್ಯ ಯಾವುದು ಅಂತೇಳಿ ಇದೆ ಇಲ್ಲಿ. ಆಪ್ಷನ್ಸ್ ಯಾವುದಿದೆ? ಕಾಯಕ ನಿಧಿ ಯೋಜನೆಯನ್ನು ಆರಂಭಿಸಿದ ರಾಜ್ಯ ಯಾವುದಿದೆ? ತಮಿಳ್ನಾಡು, ಮಹಾರಾಷ್ಟ್ರ, ಕರ್ನಾಟಕ, ಹರಿಯಾಣ ಅಂತೇಳಿ ಇದೆ. ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ತಮಿಳ್ನಾಡು ಅಲ್ಲ, ಕರ್ನಾಟಕ ಆಗುತ್ತೆ. ಯಾವುದಾಗುತ್ತೆ? ಕರ್ನಾಟಕ ರಾಜ್ಯ ಸರ್ಕಾರ. ಈ ಸಾಹೇಬ್ರಿಗೆ ನೋಡಿದ್ರೆ ಗೊತ್ತಾಗ್ಬೇಕು ನಿಮಗೆ. ಯಾವ ಸರ್ಕಾರ? ಕರ್ನಾಟಕ ರಾಜ್ಯ ಸರ್ಕಾರ ಈ ಯೋಜನೆಯನ್ನು ಆರಂಭಿಸಿದೆ. ಈ ಯೋಜನೆ ಉದ್ದೇಶ ಏನಂದ್ರೆ, ಮಾರುಕಟ್ಟೆಗಳಲ್ಲಿ ಹಮಾಲಿಗಳು ಇರ್ತಾರಲ್ಲ, ಹಮಾಲರು ಅಂತ ಹೇಳ್ತೀವಿ ಅವರನ್ನು. ಹಮಾಲರು ಮಾರುಕಟ್ಟೆಯಲ್ಲಿ ಏನು ಕೆಲಸ ಮಾಡ್ತಾರಲ್ಲ ಅವರಿಗೆ ಹಿಂದಿ ಭಾಷೆಯಲ್ಲಿ ಹಮಾಲಿ ಅಂತ ಕರೀತಾರೆ, ನಾವು ಕನ್ನಡದಲ್ಲಿ ಹಮಾಲರು ಅಂತೇಳಿ ಹೇಳ್ತೀವಿ. ಹಮಾಲರು ಏನರ ಮರಣ ಹೊಂದಿದ್ರ ಅಂತ ತಿಳ್ಕೊಳ್ರಿ, ಅವರ ಶವ ಸಂಸ್ಕಾರಕ್ಕೆ ಎಷ್ಟು? 10,000 ಕೊಡ್ತಿದ್ರು ಮೊದಲು. ಎಷ್ಟು? 10,000 ಕೊಡ್ತಿದ್ರು. 10,000 ಈಗ 25,000 ರೂಪಾಯಿಗೆ ಹೆಚ್ಚಿಸಲಾಗಿದೆ. ಸರಿನಾ? ಹಮಾಲಿಗಳು ಕೆಲಸ ಮಾಡುವಾಗ ಏನರ ಸತ್ತೋದ್ರು ಅಂತ ತಿಳ್ಕೊಳ್ರಿ, ಅವರಿಗೆ ಶವ ಸಂಸ್ಕಾರಕ್ಕೆ 10,000 ಕೊಡ್ತಿದ್ರು ಮೊದಲು, ಅದರ ಮಿತಿಯನ್ನು 25,000 ಹೆಚ್ಚಿಸಲಾಗಿದೆ. ನೆಕ್ಸ್ಟ್, ಅವ್ರಿಗೇನರ ಶಸ್ತ್ರಚಿಕಿತ್ಸೆಗೆ ಆಪರೇಷನ್ ಏನರ ಮಾಡಬೇಕಂತಂದ್ರೆ ಅವರಿಗೆ 1,00,000 ಕೂಡ ಸಹಾಯಧನ ಮಾಡ್ತಾರೆ ಗೌರ್ಮೆಂಟ್ ಕಡೆಯಿಂದ. ಸರಿನಾ? ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೂಡ ಕೇಳಬಹುದು ನಿಮಗೆ. ಡೈರೆಕ್ಟ್ ಕ್ವಶನ್, ಕಾಯಕ ನಿಧಿ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಬಹುದು. ಮಾರುಕಟ್ಟೆಯಲ್ಲಿ ಕೆಲಸ ಮಾಡುವಂಥ ಹಮಾಲರಿಗೆ ಸಂಬಂಧಿಸಿದೆ. ನೆಕ್ಸ್ಟ್, ಅರಿವು ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ? ಅರಿವು ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತೇಳಿ ಇಲ್ಲಿ ಕ್ವಶನ್ ಇದೆ. ಇದು ರೈತರಿಗೆ, ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಮತ್ತು ವ್ಯಾಪಾರಿಗಳಿಗೆ ಅಂತೇಳಿ ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದೀನಿ ನಿಮಗೆ. ಇಲ್ಲಿ ಸರಿಯಾದ ಉತ್ತರ ವಿದ್ಯಾರ್ಥಿ. ಇವ್ರು ಲ್ಯಾಪ್ ಟಿವಿ ತೊಗೊಂಡು ಐಡಿ ಕಾರ್ಡ್ ಕೊಳ್ಳಗೆ ಹಾಕೊಂಡು ಕೂತವ್ರು ವಿದ್ಯಾರ್ಥಿಗಳು ಇವರು. ಸರಿನಾ? ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದೆ ಈ ಯೋಜನೆಯ ಅಡಿಯಲ್ಲಿ. ಯಾವ ಯೋಜನೆ ಅಡಿಯಲ್ಲಿ? ಅರಿವು ಯೋಜನೆ ಅಡಿಯಲ್ಲಿ 1,00,000 ಇವರಿಗೆ 1,00,000 ಸಾಲವನ್ನು ಕೊಡ್ತಾರೆ. 1,00,000 ಸಾಲವನ್ನು ಕೊಡ್ತಾರೆ.
ಯಾವ ವರ್ಗದ ವಿದ್ಯಾರ್ಥಿಗಳಿಗೆ, ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ ಇದು? ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ, ವರ್ಗದ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. ಎಷ್ಟು ಲಕ್ಷದವರೆಗೆ ಸಾಲ? 1 ಲಕ್ಷದವರೆಗೆ ಸಾಲ. ಈ ಸಾಲಕ್ಕೆ ಬಡ್ಡಿ ಎಷ್ಟಿರ್ತದ್ರಿ ಸರ್? ಈ ಬಡ್ಡಿ ದರ ಇರೋದು ಈ ಸಾಲಕ್ಕೆ 2% ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ. 2% ಬಡ್ಡಿ ದರ ಇರುತ್ತೆ. ಎಂಥ ವಿದ್ಯಾರ್ಥಿಗಳು? ಮತ್ತು ಆರ್ಟ್ಸ್ ಓದೋರಿಗೆ ಮತ್ತು ಬಿ ಎ ಓದೋರಿಗೆ ಕೊಡ್ತಾರೇನ್ರಿ? ಕೊಡಂಗಿಲ್ಲ. ವೃತ್ತಿಪರ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ ನೋಡ್ರಿ. ಯಾವುದು? ವೈದ್ಯಕೀಯ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಪ್ಯಾರಾಮೆಡಿಕಲ್ ಆಗಿರ್ಬೋದು, ಸರಿನಾ? ಇಂಥ ವೃತ್ತಿಪರ ಕೋರ್ಸ್ಗಳಿಗೆ ಕೊಡ್ತಾರೆ. ಇಲ್ರಿ ನಾನು ಬಿ ಎ ಮಾಡೀನಿ ಕೊಡ್ತಾರೇನ್ರಿ? ಕೊಡಂಗಿಲ್ಲ, ಸರಿನಾ? ಎಸ್. ಮತ್ತು ವಿದ್ಯಾಶ್ರೀ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಇದು ಕೂಡ ಕೇಳ್ತಾರೆ ನಿಮ್ಗೆ. ವಿದ್ಯಾಶ್ರೀ ಯೋಜನೆ ಇದು ಕೂಡ ಸ್ಕಾಲರ್ಶಿಪ್ ಯೋಜನೆ ನೋಡ್ರಿ ಇದು. ಈ ಯೋಜನೆ ಅಡಿಯಲ್ಲಿ 15,000 ರೂಪಾಯಿ ನಿಮ್ಗೆ ವಸತಿ ವೆಚ್ಚದ ರೂಪದಲ್ಲಿ ಕೊಡ್ತಾರೆ. ವಾರ್ಷಿಕವಾಗಿ 15,000 ರೂಪಾಯಿ. ಯಾರಿಗೆ ಹಾಸ್ಟೆಲ್ ಸಿಗಂಗಿಲ್ಲಲ್ಲ ಅಂಥವರಿಗೆ 15,000 ರೂಪಾಯಿ ಕೊಡ್ತಾರೆ ವಿದ್ಯಾಶ್ರೀ ಯೋಜನೆ ಅಡಿಯಲ್ಲಿ. ಹಿಂದುಳಿದ ವರ್ಗದವರಿಗಲ್ಲ ಇದು. ಯಾರಿಗೆ ಸಂಬಂಧಪಡ್ತದ? ಓ ಬಿ ಸಿಗೆ ಸಂಬಂಧಪಡ್ತದೆ ಇದು, ಹೌದಲ್ಲ? ಎಸ್. ಇದರ ಅಧೀನದಲ್ಲಿ ತುಂಬ ವಿದ್ಯಾರ್ಥಿಗಳು ಅನುಕೂಲವನ್ನು ಪಡ್ಕೊಳ್ತಿರ್ತಾರೆ. ಯಾರಿಗೆ ಹಾಸ್ಟೆಲ್ ಫೆಸಿಲಿಟಿ ಸಿಗ್ತಿರಂಗಿಲ್ಲಲ್ಲ ಅವರಿಗೆ 15,000 ಕೊಡುತ್ತೆ. ರೈಟ್. ಮತ್ತು ನಾನು ಹಾಸ್ಟೆಲ್ ಒಳಗೂ ಇದ್ದೀನಿ ಸರ್, ಕೊಡ್ತಾರೇನ್ರಿ? ಕೊಡಂಗಿಲ್ಲ, ಸರಿನಾ? ಎಸ್. ಮುಂದೋಗೋಣ. 2023 ಅತಿ ಹೆಚ್ಚು ಜಿ ಎಸ್ ಟಿ ಪರಿಹಾರವನ್ನು ಯಾವ ರಾಜ್ಯಕ್ಕೆ ನೀಡಲಾಗಿದೆ? ಅತಿ ಹೆಚ್ಚು ಜಿ ಎಸ್ ಟಿ ಪರಿಹಾರ ನಿಮಗಂತೂ ಕಣ್ಣು ಮುಚ್ಚಿ ಆಗಬೇಕು. ಯು ಪಿ ಕೊಟ್ಟಾರೆ, ಉತ್ತರ ಪ್ರದೇಶಕ್ಕೆ ಕೊಟ್ಟಾರೆ 2023 ಅತಿ ಹೆಚ್ಚು ಜಿ ಎಸ್ ಟಿ ಪರಿಹಾರವನ್ನು. ಮೊದಲು ಯು ಪಿ ಕೊಟ್ಟಾರೆ. ಯು ಪಿಗೆ ಎಷ್ಟು ಕೊಟ್ಟಿದ್ದಾರೆ ಕೋಟಿಗಳಲ್ಲಿ? 21,218 ಕೋಟಿ ಯು ಪಿ ಕೊಟ್ಟಿದ್ದಾರೆ, ಸರಿನಾ? ಯಾರು ನೋಟ್ಸ್ ಚೆನ್ನಾಗಿ ಮಾಡತ್ತಿರಲ್ಲ ಅದನ್ನ ಒಂದು ನನಗೇನತ್ತಂದ್ರೆ ಆಫ್ಟರ್ ಕ್ಲಾಸ್ ಸೆಂಡ್ ಮಾಡಬೇಕು, ಯಾರು ನೋಟ್ಸ್, ಸರಿನಾ? ನನ್ನ ಚಾನಲ್ ಭಾಳ ಹಳೇದಾಗ್ಯದ, ಅದಕ್ಕೆ ಆ್ಯಡ್ ಬರತ್ತದ ಅವಾಗವಾಗ, ಸ್ವಲ್ಪ ಆ್ಯಡ್ ಬರ್ತದೆ, ಏನಾಗಿಲ್ಲ, ಒಂದು 5 ಸೆಕೆಂಡ್ ಅಷ್ಟೇ ಬರ್ತದೆ. 21,218 ಕೋಟಿ. ಎರಡನೇದು ಬರೋದು ಯಾವುದು? ಬಿಹಾರಕ್ಕೆ ಕೊಟ್ಟಿದ್ದಾರೆ. ಬಿಹಾರ ಜನಸಂಖ್ಯೆಯಲ್ಲಿ ಹೆಚ್ಚಿವು ಕೂಡ. ಬಿಹಾರ 11,897 ಕೋಟಿ ಬಿಹಾರಕ್ಕೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೂರನೇ ಪ್ಲೇಸಲ್ಲಿ ಇದೆ ಎಂ ಪಿ, ಮಧ್ಯಪ್ರದೇಶ. ಎಂ ಪಿಗೆ ಎಷ್ಟು ಕೊಡಲಾಗಿದೆ? 9,285 ಕೋಟಿ ಮಧ್ಯಪ್ರದೇಶಕ್ಕೆ ಕೊಟ್ಟಾರೆ. ಫೋರ್ತ್ ಪ್ಲೇಸಲ್ಲಿ ಇರುವಂಥದ್ದು ಯಾವುದಿದೆಯಪ್ಪ ಇಲ್ಲಿ ನೋಡಿದಾಗ? ಫೋರ್ತ್ ಪ್ಲೇಸಲ್ಲಿ ನೋಡಿದಾಗ, ಎಸ್, ಇಲ್ಲಿ ಕಮೆಂಟ್ ಜೋರು ನಡೆಯತ್ತಿದ್ದು, ಇಲ್ಲಿ ನಾನು ನೋಡೇ ಇಲ್ಲ. ಫೋರ್ತ್ ಪ್ಲೇಸಲ್ಲಿ ಇದೆ ವೆಸ್ಟ್ ಬೆಂಗಾಲ್, ಡಬ್ಲ್ಯೂ ಬಿ ಬರೆದು ಬಿಡ್ತೀನಿ, ಡಬ್ಲ್ಯೂ ಬಿ. ಫೋರ್ತ್ ಪ್ಲೇಸಲ್ಲಿ 8,898 ಕೋಟಿ. ನೆಕ್ಸ್ಟ್ ಫಿಫ್ತ್ ಪ್ಲೇಸಲ್ಲಿ ಇದೆ ಎಮ್ ಎಚ್, ಎಮ್ ಎಚ್ ಮಹಾರಾಷ್ಟ್ರ ಇದೆ. ಮಹಾರಾಷ್ಟ್ರಕ್ಕೆ ಎಷ್ಟಿದೆ ರೀ? 7,472 ಕೋಟಿ ಮಹಾರಾಷ್ಟ್ರ. ಈಗ ನೀವು ಕಮೆಂಟ್ ಮಾಡಬೇಕು ಕರ್ನಾಟಕ ಎಷ್ಟು ಸಿಕ್ಕಿದೆ ಅಂತ, ಸರಿನಾ? ಕರ್ನಾಟಕ ಎಷ್ಟು ಸಿಕ್ಕಿದೆ? ಮತ್ತು ಇನ್ನೊಂದು ಕಮೆಂಟ್, 2024 ಫೆಬ್ರವರಿ ತಿಂಗಳಿನಲ್ಲಿ ಜಿ ಎಸ್ ಟಿಯ ಒಟ್ಟು ಸಂಗ್ರಹ ಎಷ್ಟು ಅಂತೇಳಿ ಹೇಳಬೇಕು, ಸರಿನಾ? ಈಗ ಸ್ವಲ್ಪ ಜಿ ಎಸ್ ಟಿ ಬಗ್ಗೆ ನಾವು ನೋಡ್ಕೊಳ್ಳೋಣ. ಈಗ ಜಿ ಎಸ್ ಟಿ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್ ಅಂತ ಹೇಳ್ತೀವಿ, ಇದ್ರ ಫುಲ್ ಫಾರ್ಮ್ ಕೂಡ ಕೇಳುವಂಥ ಸಾಧ್ಯತೆ ಇರ್ತದೆ. ಜಿ ಎಸ್ ಟಿ, ಗೂಡ್ಸ್ ಆ್ಯಂಡ್ ಸರ್ವಿಸ್ ಟ್ಯಾಕ್ಸ್, ಎಲ್ರಿಗೂ ಗೊತ್ತಿರ್ತದೆ. ಇದ್ರ ಬಗ್ಗೆ ತಿಳಿಸುವಂಥ ಸಂವಿಧಾನದ ವಿಧಿ 279 ಸಬ್ ಆರ್ಟಿಕಲ್ ಎ, ಇದರ ಸ್ಥಾಪನೆ ಆಗಿದ್ದು 2016. ಜಿ ಎಸ್ ಟಿ ಮಂಡಳಿ ಸ್ಥಾಪನೆ ಆಗಿದ್ದು, ಜಿ ಎಸ್ ಟಿ ಮಂಡಳಿ 2016 August 12 ಸ್ಥಾಪನೆ ಆಗಿದೆ. ಇದರ ಕೇಂದ್ರ ಕಚೇರಿ ಇದೆ ನವದೆಹಲಿಯಲ್ಲಿ. ಎಸ್. ಇದರ ಬಗ್ಗೆ ಸಂಬಂಧಪಟ್ಟಿದ್ದು, ಇದರ ಬಗ್ಗೆ ಜಿ ಎಸ್ ಟಿಗೆ ಸಂಬಂಧಪಟ್ಟ ತಿದ್ದುಪಡಿ 101 ತಿದ್ದುಪಡಿ, ಜಿ ಎಸ್ ಟಿಗೆ ಸಂಬಂಧಿಸಿದ ಬಿಲ್ ಅಥವಾ ಮಸೂದೆ ಯಾವುದಂದ್ರೆ 122 ಮಸೂದೆ. ಜಿ ಎಸ್ ಟಿ ಮಸೂದೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಕೇಳ್ತಾರೆ ನಿಮಗೆ. ಅಧ್ಯಕ್ಷರು FM ಆಗಿರ್ತಾರೆ, ಫಿನಾನ್ಸ್ ಮಿನಿಸ್ಟರ್ಗಳು ಆಗಿರ್ತಾರೆ. ಮೊದಲ ಅಧ್ಯಕ್ಷರು ಅರುಣ್ ಜೇಟ್ಲಿ ಅವರಿದ್ದರು. ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ? ಎಸ್. ಪ್ರಸ್ತುತ ಅಧ್ಯಕ್ಷರು ನಿರ್ಮಲಾ ಸೀತಾರಾಮನ್ ಅವರು ಇದ್ದಾರೆ, ಸರಿನಾ? ಇದು ಗೊತ್ತಿರಬೇಕು. ಜಿ ಎಸ್ ಟಿ ಮಂಡಳಿ, ಜಿ ಎಸ್ ಟಿ ಮಂಡಳಿ ಒಟ್ಟು ಸದಸ್ಯರ ಸಂಖ್ಯೆ, ಸದಸ್ಯರ ಸಂಖ್ಯೆ ಇದೆ ರೀ 33, ಅಧ್ಯಕ್ಷರನ್ನು ಸೇರಿಸಿ. ಜಿ ಎಸ್ ಟಿ ಮಂಡಳಿ ಎಲ್ಲ ಸಭೆಯ ಅಧ್ಯಕ್ಷತೆಯನ್ನು ಹಣಕಾಸು ಮಂತ್ರಿಗಳು ವಹಿಸ್ಕೊಳ್ತಾರೆ, ಇದು ನೆನಪಿಟ್ಕೊಳ್ಬೇಕು. ಕೆಲವೊಂದು ಕೀ ಪಾಯಿಂಟ್ಸ್ ಇವೆಲ್ಲ, ಸರಿನಾ? ನಾ ಏನು ಬರೆಯತ್ತೀನಲ್ಲ ಎಲ್ಲವೂ ಕೂಡ ನೋಟ್ಸಲ್ಲಿ ಇದೆ ನೋಡ್ರಿ. ತುಂಬ ನೀಟಾಗಿ ಕೊಟ್ಟಿದ್ದೀನಿ ನಾನು ನಿಮ್ಗೆ. ಯಾವ ಆತರ ಬುಕ್ ಒಳಗೂ ಕೊಟ್ಟಿರಲಿಲ್ಲ,
ಬಂಗಾರದ ಮೇಲೆ ಎಷ್ಟು ಪರ್ಸೆಂಟ್ GST ಹಾಕ್ತಾರ ಅಂತ ಮೊನ್ನೆ CTA ಎಕ್ಸಾಮಿಗೆ ಕೇಳಿದ್ರಲ್ಲ, ನನ್ನ ನೋಟ್ಸ್ ಯಾರು ಓದಿದಾರಲ್ಲ ಪರ್ಫೆಕ್ಟ್ಲಿ 3% ಅಂತೇಳಿ ಹಾಕಿ ಬಂದಿರ್ತಾರ ಅದನ್ನು. ಸೊ ಅಷ್ಟು ನೀಟಾಗಿ ಕೊಟ್ಟಿದ್ದೀನಿ ಯಾವ್ದು ಯಾವುದು ಅಂತ. ಸರಿನಾ? ನಿರ್ಮಲಾ ಅಕ್ಕ ಅಲ್ಲ ಅವಳು, ನಿರ್ಮಲಾ ಅಮ್ಮ ಆಗಾಗ ಬಂದಾರ ಅವರು. ರೈಟ್. ನೆಕ್ಸ್ಟ್, ರಾಜ್ಯ ಆಹಾರ ಸುರಕ್ಷತೆ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನದಲ್ಲಿರುವ ರಾಜ್ಯ ಯಾವುದು? ಇಲ್ಲಿ ಮೊದಲ ಸ್ಥಾನದಲ್ಲಿರುವಂತ ರಾಜ್ಯ ಯಾವುದು? ಇಲ್ಲಿ ಡಿ ಸರಿಯಾದ ಉತ್ತರ ಆಗುತ್ತೆ ನೋಡ್ರಿ. ಯಾವುದು? ಕೇರಳ ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್, ಎರಡನೇ ಸ್ಥಾನ ಮೊದಲು ಕೇರಳ. ಯಾವುದಿದೆ ಮೊದಲು? ಕೇರಳ. ಎರಡನೇ ಸ್ಥಾನದಲ್ಲಿದೆ ರೀ ತಮಿಳ್ನಾಡು, TN ಬರೆದು ಬಿಡ್ತೀನಿ. ಮೂರನೇ ಸ್ಥಾನದಲ್ಲಿದೆ ರೀ ಪಂಜಾಬ್. ಸರಿನಾ? ರಾಜ್ಯ ಆಹಾರ ಸುರಕ್ಷತಾ ಸೂಚ್ಯಾಂಕದಲ್ಲಿ ಅಂತೇಳಿ ಹೇಳ್ತೀವಿ. ಸರಿನಾ? ರೈಟ್. ನೆಕ್ಸ್ಟ್, ಗೋವಾ. ಈ ಸಣ್ಣ ರಾಜ್ಯಗಳಲ್ಲಿ ಗೋವಾ ಕೂಡ ಮೊದಲ ಸ್ಥಾನದಲ್ಲಿದೆ. ಗೋವಾ. ರೈಟ್. ನಿಮಗೆ ಇದರ ಫುಲ್ ಫಾರ್ಮ್ ಗೊತ್ತಾ? ನಿಮಗೆ ಆಹಾರ ಉತ್ಪನ್ನಗಳಿಗೆ ನಾವು FSSAI ಮಾರ್ಕ್ ಅನ್ನು ಕೊಡ್ತೀವಿ. ಏನ್ರಿ ಇದು ಫುಲ್ ಫಾರ್ಮ್ ಏನ್ರಿ? ಫುಡ್ ಸೇಫ್ಟಿ. ಇದು ಯಾವಾಗ ಸ್ಥಾಪನೆ ಆಯಿತು, ಏನಾಯ್ತು ಅಂತೇಳಿ ನೋಡೋಣ. ಫುಡ್ ಸೇಫ್ಟಿ ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಅಥಾರಿಟಿ ಆಫ್ ಇಂಡಿಯಾ. ಸರಿನಾ? ಇದು ಇದೆ ಅಲ್ಲ, ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ದಿನದಲ್ಲಿ ಕೆಲಸ ಮಾಡುತ್ತೆ. ಕೇಂದ್ರ ಆರೋಗ್ಯ ಮತ್ತು ಯಾವುದು? ಕುಟುಂಬ ಕಲ್ಯಾಣ ಯೋಜನೆಯ ದಿನದಲ್ಲಿ, ಕುಟುಂಬ ಕಲ್ಯಾಣ ಯೋಜನೆಯ ದಿನದಲ್ಲಿ ಕೆಲಸ ಮಾಡುತ್ತೆ. ನೆಕ್ಸ್ಟ್, ಇದೊಂದು ಶಾಸನಬದ್ಧ ಸಂಸ್ಥೆಯಾಗಿದೆ. ಎಂಥ ಸಂಸ್ಥೆಯಾಗಿದೆ ಇದು? ಶಾಸನಬದ್ಧ ಅಂತಂದ್ರೆ ಸ್ಟ್ಯಾಟ್ಯೂಟರಿ ಅಂತೇಳಿ ಸ್ಟೇಟಸ್ ಅಂತ ಕೊಟ್ಟಿವಿ ಇದಕ್ಕೆ. ನೆಕ್ಸ್ಟ್, ಇದು ಸ್ಥಾಪನೆ ಆಗಿದ್ದು 2006 ಆಹಾರ ಸುರಕ್ಷತಾ ಕಾಯ್ದೆ ಅಂತೇಳಿ ಮಾಡ್ತಾರೆ. 2006 ಆಹಾರ ಸುರಕ್ಷತಾ ಕಾಯ್ದೆ ಅಂತೇಳಿ ಜಾರಿಗೆ ತರ್ತೀವಿ. ಆರೋಗ್ಯ ಅಲ್ಲ, ಆಹಾರ ಸುರಕ್ಷತಾ ಕಾಯ್ದೆ. ಆಹಾರ ಸುರಕ್ಷತಾ ಕಾಯ್ದೆ ಅಂತೇಳಿ ಜಾರಿಗೆ ತರ್ತೀವಿ. ಇದರ ಅನ್ವಯ ಇದು ಸ್ಥಾಪನೆ ಆಗಿದೆ. ಇದರ ಕೇಂದ್ರ ಕಚೇರಿ ಬಂದ್ಬಿಟ್ರಿ. ಸ್ಥಾಪನೆ ಆಗಿದ್ದು ವರ್ಷ ನೋಡ್ರಿ, ಸ್ಥಾಪನೆ ಆಗಿದ್ದು. ಯಾವುದ್ರ ಬಗ್ಗೆ ಮಾತಾಡ್ತಿದ್ದೀನಿ ನಾನು? FSSAI ಬಗ್ಗೆ. ಸ್ಥಾಪನೆ 2008 ಆಗಿದೆ. ಇದರ ಕೇಂದ್ರ ಕಚೇರಿ ಇದೆ ರೀ ನವದೆಹಲಿಯಲ್ಲಿ ಇದರ ಕೇಂದ್ರ ಕಚೇರಿ ಕಂಡು ಬರ್ತದೆ. ಸರಿನಾ? ಇದು ಕೆಲಸ ಮಾಡೋದು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಯೋಜನೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತೆ. ಸರಿನಾ? ಮುಂದೋಗೋಣ. ಇದಾದ ನಂತರ ಭಾರತದಲ್ಲಿ ಮೊದಲ ಬಾರಿಗೆ ನೀಲಗಿರಿ ಥಾರ್ ಯೋಜನೆ ಅವಧಿ ಏನು ಅಂತ ಕೇಳ್ಯಾರೆ. ನೀಲಗಿರಿ ಥಾರ್ನ ಯೋಜನೆ ಅವಧಿ ಏನಂತ ಕೇಳಿದ್ದಾರೆ. ಸರಿನಾ? ರೈಟ್. ಇಲ್ಲಿ ಸರಿಯಾದ ಉತ್ತರ ಎ ಆಗುತ್ತೆ ನೋಡ್ರಿ. 2022-27 ಸರಿಯಾದ ಉತ್ತರ ಆಗುತ್ತೆ. ಎ ಸರಿಯಾದ ಉತ್ತರ. 2020 ಇದು ಕರ್ನಾಟಕ ನೂತನ ಕೈಗಾರಿಕಾ ನೀತಿ. ಕರ್ನಾಟಕದಲ್ಲಿ ಹೇಳಿ ಸಾಕಾಯ್ದು. ಕರ್ನಾಟಕದಲ್ಲಿ ನೂತನ ಕೈಗಾರಿಕಾ ನೀತಿ. ಸರಿನಾ? ಎಸ್. ನೀಲಗಿರಿ ಥಾರ್ ಅನ್ನೋದಿದೆ ಇಲ್ಲ, ತಹರ್ ಅನ್ನೋದಿದ್ದು ತಮಿಳ್ನಾಡಿನ ರಾಜ್ಯ ಪ್ರಾಣಿಯಾಗಿದೆ ನೋಡ್ರಿ. ಇದು ನೋಡ್ರಿ, ಈ ಯೋಜನೆಯನ್ನು, ಯಾವ ಯೋಜನೆಯನ್ನು? ನೀಲಗಿರಿ ತಹರ್ ಯೋಜನೆ ಇದೆ ಅಲ್ಲ, ಯೋಜನೆ. ಈ ಯೋಜನೆಯನ್ನು ಆರಂಭಿಸಿದ ರಾಜ್ಯ ಯಾವುದು? ರಾಜ್ಯ ತಮಿಳ್ನಾಡು. ತಮಿಳ್ನಾಡು ರಾಜ್ಯ ಆರಂಭ ಮಾಡಿದೆ. ಇದರ ಉದ್ದೇಶ, ಈ ನೀಲಗಿರಿ ಥಾರ್ ಅನ್ನೋದು ಇದನ್ನ ತಮಿಳ್ನಾಡು ರಾಜ್ಯದ ರಾಜ್ಯ ಪ್ರಾಣಿಯಾಗಿದೆ ನೋಡ್ರಿ. ಇದು ರಾಜ್ಯ ಪ್ರಾಣಿಯಾಗಿದೆ. ಸುಮಾರು 25.14 crore ವೆಚ್ಚದಲ್ಲಿ ಈ ಯೋಜನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಸರಿನಾ? ಇದು ಪಶ್ಚಿಮ ಘಟ್ಟಗಳಲ್ಲಿ ಕಂಡು ಬರ್ತಿತ್ತು. ಎಸ್.
ಇನ್ನು ಪ್ರಮುಖ ಯೋಜನೆಗಳನ್ನು ಕೆಲವೊಂದು ಯೋಜನೆಗಳನ್ನು ಹೇಳಿಬಿಡ್ತೀನಿ, ನೀವು ನೆನಪಿಟ್ಕೊಳ್ಬೇಕು ಸರಿನಾ. 1972ರಲ್ಲಿ ಸಿಂಹ ಯೋಜನೆ, 2073ರಲ್ಲಿ ಯಾವ ಯೋಜನೆ, ಹುಲಿ ಯೋಜನೆ, 1975ರಲ್ಲಿ ಮೊಸಳೆ ಯೋಜನೆ, ಯಾವ ಯೋಜನೆ, ಮೊಸಳೆ. ನೆಕ್ಸ್ಟ್ 1887ರಲ್ಲಿ ಗೆಂಡಾಮುರ್ಗ ಯೋಜನೆ, ಐದನೇದು. 1992ರಲ್ಲಿ ಆನೆ ಯೋಜನೆ, ಯಾವ ಯೋಜನೆ, ಆನೆ ಯೋಜನೆ. ನೆಕ್ಸ್ಟ್ ಇದಾದ ನಂತರ 1998ರಲ್ಲಿ ರಣಹದ್ದು ಯೋಜನೆ. ನೆಕ್ಸ್ಟ್ 2000ರಲ್ಲಿ ಆಮೆಗಳ ಯೋಜನೆ. ಸರಿನಾ. ಇದಾದ ನಂತರ ಎಲ್ಲ ಗೊತ್ತೈತೆ ನಮ್ಮ ಹುಡುಗರು, ಎಲ್ಲ ಕಮೆಂಟ್ ಮಾಡತ್ತಾರ ನೋಡು. ಹಾಂ, ನೆಕ್ಸ್ಟ್ 2008ರಲ್ಲಿ ಯಾವುದು, ಹಿಮಚಿರತೆ ಯೋಜನೆ 2008. 2009 ಹಿಮಜಿಂಕೆ ಯೋಜನೆ. ನೆಕ್ಸ್ಟ್ 2020 ಡಾಲ್ಫಿನ್ ಯೋಜನೆ. 2020 ಎಂಥ ಯೋಜನೆ, ಡಾಲ್ಫಿನ್ ಯೋಜನೆ. 2022 ಯಾವ ಯೋಜನೆ ರೀ, ಡಾಲ್ಫಿನ್ ಯೋಜನೆ 22, ಡಾಲ್ಫಿನ್ ಯೋಜನೆ. ನೆಕ್ಸ್ಟ್ 2022 ಚೀತಾಗಳ ಯೋಜನೆ. ಸರಿನಾ, ಎಸ್. ಇವೆಲ್ಲ ನೆನ್ಪಿಟ್ಕೊಳ್ರಿ, 2020 ಡಾಲ್ಫಿನ್ ಯೋಜನೆ, ಪ್ರಮುಖ ಯೋಜನೆಗಳು ನೋಡ್ರಿ, ಇವೆಲ್ಲ ನೆನ್ಪಿಟ್ಕೊಳ್ಬೇಕು. ರೈಟ್, ಸರಿ. ಇದಾದ ನಂತರ ಮಹಿಳಾ ನಿಧಿ ಎಂಬ ಯೋಜನೆ ಯಾವ ರಾಜ್ಯದಿಂದ ಆರಂಭಿಸಲ್ಪಟ್ಟ ಮೊದಲ ಮಹಿಳಾ ಸಹಕಾರಿ ನಿಧಿ ಆಗಿದೆ ಅಂತೇಳಿ ಕ್ವಶನ್ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ರಾಜ್ಯ ಸರ್ಕಾರದಿಂದ ಆರಂಭಿಸಿರುವಂಥ ಯೋಜನೆ ಆಗಿದೆ ನೋಡ್ರಿ. ಯಾವುದು, ರಾಜಸ್ಥಾನದಿಂದ ಅಂತೇಳಿ ಹೇಳ್ಬೋದು. ಈಗ ರಾಜಸ್ಥಾನ ಸರ್ಕಾರ ಮಹಿಳೆಯರಿಗೆ ಆರ್ಥಿಕವಾಗಿ ಬಲಿಷ್ಠರನ್ನಾಗಿ ಮಾಡಲು ಮಹಿಳೆಯರಿಗೆ 40,000 ರೂಪಾಯಿವರೆಗೆ ವಿತಿನ್ 48 ಅವರ್ಸಲ್ಲಿ 48 ಗಂಟೆ ಒಳಗೆ ಅಪ್ಲೈ ಮಾಡಿದ ಕೂಡಲೇ ಲೋನನ್ನು ಕೊಡುವಂಥ ಯೋಜನೆ ಇದು. ಮಹಿಳೆಯರಿಗೆ ಆರ್ಥಿಕರಾಗಿ ಬಲಿಷ್ಠರಾಗಿ ಮಾಡಬೇಕಂತೇಳಿ, ಸ್ವಲ್ಪ ಅವ್ರು ಏನಂತಂದ್ರೆ ಸ್ವಲ್ಪ ಮಟ್ಟಿಗೆ ಅವರೇ ಸ್ವಯಂ ಪ್ರಗತಿ ಸಾಧಿಸಲಿ ಎಂಬ ಉದ್ದೇಶದಿಂದ ರಾಜಸ್ಥಾನ ಸರ್ಕಾರ ಈ ಯೋಜನೆಯನ್ನು ಆರಂಭ ಮಾಡಿದೆ, ಮಹಿಳಾ ನಿಧಿ ಎಂಬ ಯೋಜನೆಯನ್ನು. ಈ ಯೋಜನೆಯಡಿಯಲ್ಲಿ 40,000 ರೂಪಾಯಿವರೆಗೆ ಅವರಿಗೆ ಸಹಾಯಧನವನ್ನು ಕೊಡ್ತಾರೆ. ಸರಿನಾ, ಅಪ್ಲೈ ಮಾಡಿದ 48 ಗಂಟೆ ಒಳಗೆ ಕೊಡಬೇಕಂತೇಳಿ ರೂಲ್ಸ್ ರೆಗ್ಯುಲೇಷನ್ ಇದೆ. ನಮ್ಮಲ್ಲಿ ಯೋಜನೆ ಜಾರಿಗೆ ಬಂದು ಅದು ಯೋಜನೆ ಮುಗದೆ ಹೋಗಬೇಕು, ಅದು ಕೈಯಾಗಿ ರೊಕ್ಕ ಬರಬೇಕಂದ್ರೆ ಎಸ್ 48 ಅವರ್ಸಲ್ಲಿ. ಶಬಾ, ಶಾಣೆ ಅದರಪ್ಪ, ಎಲ್ಲ ಗೊತ್ತು ನಮ್ಮ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ನೀರಿನ ಒಳಗೆ ಮೆಟ್ರೋ ಸೇವೆಯನ್ನು ಆರಂಭಿಸಿದ ರಾಜ್ಯ ಯಾವುದು ಅಂತ. ಇದು ಅಂತೂ ಕಣ್ಣು ಮುಚ್ಚಿ ನೀವು ಆನ್ಸರ್ ಕೊಡ್ತೀರಾ ಇದನ್ನು. ಯಾವುದಕ್ಕೆ ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ, ವೆಸ್ಟ್ ಬೆಂಗಾಲ್, ಕೋಲ್ಕತ್ತಾ ನೋಡ್ರಿ, ಕೋಲ್ಕತ್ತಾ. ಸರಿನಾ. ಈಗ ಭಾರತದಲ್ಲಿ ನೋಡ್ರಿ, 17 ನಗರಗಳಲ್ಲಿ ಮೆಟ್ರೋ ಸೇವೆಯನ್ನು ಕೊಡ್ತಾ ಇದ್ದೀವಿ ನಾವು. ಎಷ್ಟು, 17 ನಗರಗಳಲ್ಲಿ. ಇದಾದ ನಂತರ 9 ಏನಾದವಲ್ರಿ, ಇದು ಮೆಟ್ರೋಪಾಲಿಟಿಯನ್ ಸಿಟೀಸ್ಗಳು ಇದ್ದಾವೆ. ಎಷ್ಟಾದವ್ರಿ, 9 ಮೆಟ್ರೋಪಾಲಿಟಿಯನ್ ಸಿಟೀಸ್ಗಳು ಇದ್ದಾವೆ. 17 ನಗರಗಳಲ್ಲಿ ಮೆಟ್ರೋ ಸಂಪರ್ಕ ಇದೆ. ಕರ್ನಾಟಕದಲ್ಲಿ ಒಂದೇ ಒಂದು ನಗರದಲ್ಲಿ ಇದೆ. ಒಂದು ಯಾವುದು, ನಮ್ಮ ಮೆಟ್ರೋ ಎಲ್ಲಿ, ಬೆಂಗಳೂರು ಮಾತ್ರ ಒಂದೇ ಒಂದಿರೋದು ಮೆಟ್ರೋ. ಮತ್ತು ಹುಬ್ಬಳ್ಳಿ ಧಾರವಾಡಗೊಳಗೂ ಮೆಟ್ರೋ ಇದೆ ಅಂತಂದಿರಿ, ಮತ್ತು ಹುಬ್ಬಳ್ಳಿ ಧಾರವಾಡಗೊಳಗೆ ಮೆಟ್ರೋ ಇಲ್ಲ. ಮೆಟ್ರೋಪಾಲಿಟಿಯನ್ ಸಿಟಿ ಎಷ್ಟಿದಾವೆ ಅಂತಂದ್ರೆ 9 ಇದಾವೆ ನೋಡ್ರಿ. ಮೆಟ್ರೋ ಪಾಲಿಟಿಯನ್ ಸಿಟಿ ಎಷ್ಟು, 9 ಅದಾವೆ ಭಾರತದಲ್ಲಿ. ಸರಿನಾ, ಎಸ್. ನಮ್ಮ ಮೆಟ್ರೋ 2011ರಲ್ಲಿ ಅಂದಿನ ನಮ್ಮ ಕರ್ನಾಟಕದ CM ಆಗಿರುವಂಥ BS ಯಡಿಯೂರಪ್ಪ ಅವರ ಅವಧಿಯಲ್ಲಿ ಉದ್ಘಾಟನೆ ಮಾಡ್ತಾರೆ. ಸರಿನಾ, ಎಸ್. ಮುಂದೋಗೋಣ, ಮುಂದಿನ ಕ್ವಶನ್. ಇತ್ತೀಚೆಗೆ ಯಾವ ರಾಜ್ಯ ಅಥವಾ ಯು ಟಿ ಅಂದರೆ ಯೂನಿಯನ್ ಟೆರಿಟರಿ ಯು ಆಪರೇಷನ್ ಕಾಮಧೇನು ಆರಂಭಿಸಿದೆ ಅಂತೇಳಿ ಕ್ವಶನ್ ಆಗಿದೆ. ಇತ್ತೀಚೆಗೆ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶವು ಆಪರೇಷನ್ ಕಾಮಧೇನು ಆರಂಭಿಸಿದೆ ಅಂತೇಳಿ ಕ್ವಶನ್ ಇದೆ.
ಇಲ್ಲಿ ಸರಿಯಾದ ಉತ್ತರ, ಇಲ್ಲಿ ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಜಮ್ಮು ಮತ್ತು ನೋಡ್ರಿ, ಇದು ಜಾನುವಾರುಗಳಿಗೆ ನಿಮ್ಗೆ ಡೈರೆಕ್ಟ್ ಕ್ವಶನ್ ಕೇಳ್ಬೋದು, ಹಿಂಗೆ ಆಪರೇಷನ್ ಕಾಮಧೇನು ಯಾವುದಕ್ಕೆ ಸಂಬಂಧಿಸಿದೆ ಅಂತ. ಇದು ಜಾನುವಾರುಗಳನ್ನು ಕಳ್ಳ ಸಾಗಾಣಿಕೆ ಮಾಡ್ತಿರ್ತಾರೆ, ಅದಕ್ಕೆ ಜಮ್ಮು ಮತ್ತು ಕಾಶ್ಮೀರ ಪೊಲೀಸ್ ಈ ಕಾರ್ಯಾಚರಣೆಯನ್ನು ಮಾಡಿದೆ. ಸರಿನಾ? ಎಸ್. ಜಾನುವಾರುಗಳನ್ನು ರಕ್ಷಣೆ ಮಾಡೋಕೆ ಯು ಪಿ ಸರ್ಕಾರ ಅಂತೂ ಒಂದು ಗೋವನ್ನು ಸಾಕಿದರೆ 2,000 ರೂಪಾಯಿ ಕೊಡ್ತಾರೆ ನಿಮ್ಗೆ. ಒಂದು ಗೋವನ್ನು ಸಾಕಿದರೆ 2,000 ರೂಪಾಯಿ ಕೊಡ್ತಾರೆ. ಮ್ಯಾಕ್ಸಿಮಮ್ 4 ಗೋವುಗಳನ್ನು ನೀವು ಸಾಕ್ಬೋದು, 8,000 ರೂಪಾಯಿವರೆಗೂ ನಿಮಗೆ ಸಹಾಯಧನ ಕೊಡ್ತಾರೆ ನಿಮಗೆ ಪರಿಹಾರ ರೂಪದಲ್ಲಿ. ಸರಿನಾ? ಹಸುಗಳನ್ನು ಗೋವು ಅಂತಂದ್ರೆ ಒಂದೇ, ಹಸು ಅಂತಂದ್ರೆ ಒಂದೇ, ಆಕಳ ಅಂತಂದ್ರೆ ಒಂದ. ಸರಿನಾ? ರೈಟ್. ಯು ಟಿ ಅಂದರೆ ಸ್ವಲ್ಪ ಯೋಚನೆ ಮಾಡಬೇಕು. ಹೌದು ಹೌದು. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬರುವ ಮಹತಾರಿ ವಂದನಾ, ಎಂಥದ್ದು ಮಹತಾರಿ ವಂದನಾ ಯೋಜನೆ ಯಾವ ರಾಜ್ಯದಿಂದ ಆರಂಭಿಸಲ್ಪಟ್ಟಿದೆ ಅಂತೇಳಿ ಕ್ವಶನ್ ಇದೆ. ಇಲ್ಲಿ ಸರಿಯಾದ ಉತ್ತರ ಕಣ್ಣು ಮುಚ್ಚಿ, ಛತ್ತೀಸ್ಗಢ. ಛತ್ತೀಸ್ಗಢ ರಾಜ್ಯದಲ್ಲಿ ಮಹಿಳೆಯರಿಗೆ, ಯಾರಿಗೆ? ಮಹಿಳೆಯರಿಗೆ ಎಷ್ಟು ಕೊಡೋದು? ಮಹಿಳೆಯರಿಗೆ ಅದು ಈ ಮಂತ್ಲಿ ನೋಡ್ರಿ, ಇದು ಮಂತ್ಲಿ ಪರ್ ಮಂತ್, ಪ್ರತಿ ತಿಂಗಳು ಕೊಡ್ತಾರೆ 2,000. ಪ್ರತಿ ತಿಂಗಳು ಕೊಡ್ತಾರೆ, ಮತ್ತು ಒಂದ್ಸಾರಿ ಕೊಟ್ಟು ಬಿಡಂಗಿಲ್ಲ ನಿಮಗೆ. ಪ್ರತಿ ತಿಂಗಳು ಸರ್ 200 ಆಕಳು ಸಾಕಿನ್ರಿ, ನನಗೆ 4 ಲಕ್ಷ ಕೊಡ್ತಾರೇನ್ರಿ? ಕೊಡಂಗಿಲ್ಲ. ಮ್ಯಾಕ್ಸಿಮಮ್ 4 ಆಕಳಿಗೆ ಅಷ್ಟೇ ಕೊಡ್ತೀವಿ, 4 ಹಸುಗಳನ್ನು ಮಾತ್ರ ಕನ್ಸಿಡರ್ ಮಾಡ್ತೀವಿ. ಸರಿನಾ? ಎಸ್. ಇದು ಛತ್ತೀಸ್ಗಢ ಸರ್ಕಾರ ಆರಂಭಿಸಿದೆ ರೀ 2024 ಜನವರಿ ಮಂತಲ್ಲಿ. ಯಾವ ಯೋಜನೆಯನ್ನು? ಮಹತಾರಿ ವಂದನಾ ಯೋಜನೆಯನ್ನು. ಈ ಯೋಜನೆಯಡಿಯಲ್ಲಿ 1,000 ರೂಪಾಯಿ ಕೊಡ್ತಾರೆ ಮಹಿಳೆಯರಿಗೆ ಮಾಸಿಕವಾಗಿ. ಮಾಸಿಕವಾಗಿ ಮಹಿಳೆಯರಿಗೆ 1,000 ರೂಪಾಯಿ ಕೊಡ್ತಾರೆ ನೋಡ್ರಿ. ಸರಿನಾ? ನಮ್ಮ ಕರ್ನಾಟಕದೊಳಗೆ 2,000 ರೂಪಾಯಿ ಕೊಡ್ತಾರೆ. ಯಾವ ಯೋಜನೆಯಡಿಯಲ್ಲಿ ಕಮೆಂಟ್ ಮಾಡಬೇಕು. ರೈಟ್ ಸರ್, ಗುಡ್. ಜಾಬ್ ಆಗಿಲ್ಲ ಅಂದರೆ 4 ದಿನ ಕಾಯೋದು. ಹೌದು, ಮತ್ತು ಜಾಬ್ ಆಗಲಿಲ್ಲ ಅಂದ್ರೆ 4 ತೊಗೊಂಡು ಅದರ ಹಾಲು ಮಾರ್ಕೊಂಡು ಅದರ ಸಗಣಿ ಮಾರ್ಕೊಂಡು ಹೋಗ್ಬಿಡೋದು. ಸರಿನಾ? ರೈಟ್. ನದಿಗಳಿಗಾಗಿ ಅಂತಾರಾಷ್ಟ್ರೀಯ ದಿನ 2024 ಥೀಮ್ ಏನೋ? ಇಲ್ಲಿ ಸರಿಯಾದ ಉತ್ತರ ಇದೆ ರೀ, ಎಲ್ಲರಿಗೂ ನೀರು ಅನ್ನೋದು ಸರಿಯಾದ ಉತ್ತರ ಇದೆ. ನೆಕ್ಸ್ಟ್ ಇಲ್ಲಿ ಬಿ ಆಪ್ಷನ್ಸಲ್ಲಿ ಮನೆ ಮನೆಗೂ ಗಂಗೆ ಅಂತೇಳಿ ಕೊಟ್ಟಿನಲ್ಲ, ಪ್ರಧಾನ ಮಂತ್ರಿ ಜಲ ಜೀವನ್ ಮಸಿನ್ ಅಧೀನದಲ್ಲಿ ಮಾಡಿರುವಂಥ ಇದು ಯೋಜನೆ. ಇದು ಯಾವುದು ಥೀಮ್ ಏನಿದೆ? ಮನೆ ಮನೆಗೂ ಗಂಗೆ. ಅದು ಪಿ ಎಂ ಜೆ ಜೆ ಎಂ ಅಧೀನದಲ್ಲಿ ಮಾಡಿರುವಂಥದ್ದು. ಇದು ಅದಾದ ನಂತರ ಸಾಲ್ವ್ ವಿತ್ ಪ್ರೋಟೀನ್ ಅನ್ನೋದು ಸಿ ಏನಿದೆ ಅಲ್ಲ, ಸಾಲ್ವ್ ವಿತ್ ಪ್ರೋಟೀನ್ ಏನಿದೆ ಅಲ್ಲ, ಸಾಲ್ವ್ ವಿತ್ ಪ್ರೋಟೀನ್ ಅನ್ನೋದು, ಪ್ರೋಟೀನ್ ಅನ್ನೋದು 2024 ಫೆಬ್ರವರಿ 27 ನಾವು ಪ್ರೋಟೀನ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. ಯಾವ ಡೇ ಅಂತೇಳಿ? ಪ್ರೋಟೀನ್ ಡೇ. ಪ್ರೋಟೀನ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತೀವಿ. 2024 ಪ್ರೋಟೀನ್ ಡೇದ ಥೀಮ್ ಏನಿದೆ ಅಂದ್ರ, ಥೀಮ್ ಇದೆ ರೀ ಸಾಲ್ವ್ ವಿತ್ ಪ್ರೋಟೀನ್. ಲಾಸ್ಟ್ ಇಯರ್ ಇದಿತ್ತು ಈಸಿ ಆಕ್ಸೆಸ್ ಟು ಪ್ರೋಟೀನ್ ಫಾರ್ ಆಲ್ ಅನ್ನೋದಿತ್ತು ಕಳೆದ ವರ್ಷದ, ಅಂತಂದರೆ 2023 24 ಇದು ಇದೆ. ಸರಿನಾ? ನೆಕ್ಸ್ಟ್ ಜಲಶಕ್ತಿ ಅಭಿಯಾನ ಕ್ಯಾಸ್ ದಿ ರೈನ್ 2024 ಅಭಿಯಾನದ ವಿಷಯ ಏನು ಅಂತೇಳಿ ಇದೆ. ಇಲ್ಲಿ ವಿವಾದ ಸೇ ವಿಶ್ವಾಸ್ ಅಲ್ಲೇ ಇಲ್ಲ, ಆದಾಯ ತೆರಿಗೆಗೆ ಸಂಬಂಧಪಟ್ಟಿತ್ತು. ಆದಾಯ ತೆರಿಗೆ ವಿವಾದ ಸೇ ವಿಶ್ವಾಸ್ ಯೋಜನೆ 2 ಅಂತಂದ್ರೆ ಕಾರ್ಪೊರೇಷನ್ ತೆರಿಗೆಗೆ ಸಂಬಂಧಪಟ್ಟಿದೆ, ಕಾರ್ಪೊರೇಷನ್ ತೆರಿಗೆಗೆ ಸಂಬಂಧಿಸಿದೆ. ನೆಕ್ಸ್ಟ್ ನಾರಿ, ಇದು ಸರಿಯಾದ ಉತ್ತರ ಬಿ ಆಗುತ್ತೆ ನೋಡ್ರಿ. ಇಲ್ಲಿ ಸರಿಯಾದ ಉತ್ತರ ಏನಾಗುತ್ತೆ? ಬಿ ಆಗುತ್ತೆ. ನಾರಿ ಶಕ್ತಿ ಸೇ ಜಲಶಕ್ತಿ ಅನ್ನೋದು ಸರಿಯಾದ ಉತ್ತರ ಇದೆ. ಇನ್ನು 2024 ವಾಟರ್ ಈಸ್ ಫುಡ್ ವಾಟರ್ ಈಸ್ ಲೈಫ್ ಇದೆ ಅಲ್ಲ, ಇದು ವಿಶ್ವ ಆಹಾರ ದಿನದ ಥೀಮ್ ಇದೆ. 2023 ಅಕ್ಟೋಬರ್ 16 ವಿಶ್ವ ಆಹಾರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. ಅಕ್ಟೋಬರ್ 16 ಯಾವ ದಿನ? ವಿಶ್ವ ಆಹಾರ ದಿನ ಅಂತೇಳಿ ಆಚರಣೆ ಮಾಡ್ತೀವಿ. 2023 ಥೀಮ್ ಇದೆ ರೀ ವಾಟರ್ ಈಸ್ ಲೈಫ್. ವಾಟರ್ ಈಸ್ ಲೈಫ್. ಮತ್ತೆ ಕಂಟಿನ್ಯೂ,
ವಾಟರ್ ಈಸ್ ಫುಡ್, ವಾಟರ್ ಈಸ್ ಫುಡ್, ಲಿವ್ ನೋ ಒನ್ ಬಿಹೈಂಡ್, ಲಿವ್ ನೋ ಒನ್ ಬಿಹೈಂಡ್ ಅನ್ನೋದು 2023 ವಿಶ್ವ ಆಹಾರ ದಿನದ ಥೀಮ್ ಆಗಿದೆ. ಅಕ್ಟೋಬರ್ ಯಾಕೆ ಆಚರಣೆ ಮಾಡ್ತೀವಿ ರೀ, 1945 ಅಕ್ಟೋಬರ್ 16 FAO ಸ್ಥಾಪನೆ ಆಗಿದೆ, ಫುಡ್ ಆ್ಯಂಡ್ ಅಗ್ರಿಕಲ್ಚರ್ ಆರ್ಗನೈಜೇಷನ್ ಸ್ಥಾಪನೆ ಆಗಿದೆ. ಸೊ ಅದರ ಥೀಮ್ ಇದು ಆಗಿದೆ, ಸರಿನಾ? ಎಸ್. ಇನ್ನೊಂದು ಸ್ಮಾಲ್ ಏನಂತಂದ್ರೆ, ನಾ ಚಿಗುರು ಸಂಸ್ಥೆಯಲ್ಲಿ ಅರ್ಥಶಾಸ್ತ್ರದ ಉಪನ್ಯಾಸಕರಾಗಿ ನಾನು ಬೋಧನೆ ಮಾಡ್ತಾ ಇದ್ದೀನಿ. ಅಪ್ ಟು ಚಿಗುರು ಸ್ಟಾರ್ಟ್ ಆದಾಗಿಂದ ನಾನೇ ಅರ್ಥಶಾಸ್ತ್ರದ ಉಪನ್ಯಾಸಕನಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಕರ್ನಾಟಕ ಸರ್ಕಾರದಿಂದ SC ST OBC ವಿದ್ಯಾರ್ಥಿಗಳಿಗೆ ಉಚಿತ IAS KAS ಸಿ ಗ್ರೂಪ್ SSC RBI RRB ಸಾರಿ RBI ಅಲ್ಲ RRB ಬ್ಯಾಂಕಿಂಗ್ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಚಿತವಾದ ಕೋಚಿಂಗ್ ಅನ್ನು ನೀಡಲಾಗುವುದು. ಆದ್ರೆ ಸರ್ ನಮಗೆ ಕೊಡ್ತಾರೆ ಏನಂತ ಹೇಳಿರಿ, ಅಲ್ಲ ಎಕ್ಸಾಮ್ ಬರಬೇಕು, ಎಕ್ಸಾಮ್ ಬರೆದು ಯಾರು ಪಾಸ್ ಆಗಿರ್ತಾರಲ್ಲ ಅವರಿಗೆ ನಮ್ಮ ಚಿಗುರು ಸಂಸ್ಥೆಯಲ್ಲಿ ಕೂಡ ಉಚಿತವಾಗಿರುವಂಥ ತರಗತಿಯನ್ನು ನೀಡಲಾಗುವುದು. ಇದನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕು. ಯಾರು ನಿಮ್ಮ ಸ್ನೇಹಿತರು ಫ್ರೀ ಕೋಚಿಂಗ್ ಎಕ್ಸಾಮ್ ಬರೆದು ಸೆಲೆಕ್ಟ್ ಆಗಿರ್ತಾರಲ್ಲ ಅಲ್ಲಿ ನಮ್ಮ ಚಿಗುರು ಸಂಸ್ಥೆ ಕೂಡ ಇರುತ್ತೆ, ಅಲ್ಲನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಈಗ ನಮ್ಮ ಸಂಸ್ಥೆಯ ಏನೇನು ಫೆಸಿಲಿಟೀಸ್ಗಳು ಇದ್ದಾವೆ ಅಂದರೆ, ಫೆಸಿಲಿಟೀಸ್ಗಳನ್ನು ನೋಡಿದಾಗ ನಿಮಗೆಲ್ಲ ಒಳ್ಳೆ ಸ್ಟ್ಯಾಂಡರ್ಡ್ ಆಗಿರುವಂಥ ಕ್ಲಾಸ್ ರೂಮ್ಸ್ಗಳು ಇದ್ದಾವೆ, ಎಲ್ಲ ಕಡೆ ನಿಮ್ಮ ಫ್ಯಾನ್ ವ್ಯವಸ್ಥೆ ಎಲ್ಲ ಇರ್ತದೆ, ಮಕ್ಕಳಾಗ ಬೆಡ್ ವ್ಯವಸ್ಥೆ ಇರಂಗಿಲ್ಲ ಮತ್ತೆ, ಸರಿನಾ? ಅದನ್ನು ಬಿಟ್ಟರೆ ಕ್ಲಾಸ್ ರೂಮ್ ನೋಡಿರಿ ಈ ಥರ ಇರುವಂಥದ್ದು, ಇವೆಲ್ಲ ನಮ್ಮದೇ ಇರುವಂಥದ್ದು. ಅದನ್ನು ಬಿಟ್ಟರೆ ಲೈಬ್ರರಿ ಫೆಸಿಲಿಟಿ ಇರುತ್ತೆ, ಹಾಸ್ಟೆಲ್ ಫೆಸಿಲಿಟಿ ಇರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಲೈಬ್ರರಿ ಫೆಸಿಲಿಟಿ, ಹಾಸ್ಟೆಲ್ ಫೆಸಿಲಿಟಿ, ನೆಕ್ಸ್ಟ್ ರೆಸ್ಟ್ ರೂಮ್ ಇರ್ತಾವೆ ಏನಂತ ಕೇಳಿರಿ. ಮತ್ತು ಅಂತಂದ್ರೆ ನಮಗೆ ಕ್ಲಾಸ್ ಕೂತ್ಕೂತ್ ಬೇಜಾರಾದಾಗ ಮಕ್ಕಳಾಗಿರ್ತಾವೆ ಏನಂತಂದ್ರೆ ಆ ಥರ ಫೆಸಿಲಿಟಿ ಏನಿಲ್ಲ, ರೈಟ್? ನೆಕ್ಸ್ಟ್ ಪ್ರತಿ ವಾರ ವೀಕ್ಲಿ ಟೆಸ್ಟನ್ನು ಮಾಡಲಾಗುತ್ತೆ, ಸರಿನಾ? ವೈಯಕ್ತಿಕ ಮಾರ್ಗದರ್ಶನ ಕೂಡ ನೀಡ್ತೀವಿ, ಪ್ರತಿ ವಾರ ಸಂಡೇ ದಿನ ಎಕ್ಸಾಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ. ಬಾಯ್ಸ್ ಮತ್ತು ಲೇಡೀಸ್ಗೆ ಪ್ರತ್ಯೇಕವಾಗಿರುವಂಥ ಹಾಸ್ಟೆಲ್ ಫೆಸಿಲಿಟೀಸ್ ಕೂಡ ಇರ್ತದೆ, ಸರಿನಾ? ರೈಟ್ ರೈಟ್. ಯಾರ ಮತ್ತೆ ಇಂಟ್ರೆಸ್ಟೆಡ್ ಇದ್ದರೆ ಈ ನಂಬರಿಗೆ ಕರೆ ಮಾಡಬೇಕು ನೀವು, ನಂಬರ್ ಎಲ್ಲಿ ಇಲ್ಲ ಇಲ್ಲಿ, ಸರಿನಾ? ರೈಟ್, ಚಿಗುರು ಸಂಸ್ಥೆ ಅಂತೇಳಿ ಸಂಪರ್ಕ ಮಾಡಿರಿ, ಆಟೋಮೆಟಿಕ್ ಗೊತ್ತಾಗ್ತದೆ, ಸರಿನಾ? ಧನ್ಯವಾದಗಳು. ಮತ್ತೊಮ್ಮೆ ಯಾರಿಗೆ ನೋಟ್ಸ್ ಬೇಕಲ್ಲ ನೋಡ್ರಿ, ಯಾರಿಗೆ ನೋಟ್ಸ್ ಬೇಕಲ್ಲ ಇನ್ನೊಮ್ಮೆ ಹೇಳ್ತಿದ್ದೀನಿ ನೋಡ್ರಿ, ನೋಟ್ಸ್ ಬೇಕಾದವರು ಕರೆ ಮಾಡ್ರಿ ಬೇಗ ಬೇಗ. ಮತ್ತೀಗ ತೆಲಿಕಟ್ರೆ 200 ರೂಪಾಯಿ ಮಾಡಿಬಿಡ್ತೀನಿ ನೋಡ್ರಿ, ಸರಿನಾ? TV ಇರಂಗಿಲ್ಲ ಸಾಹೇಬ, TV ಬೇಕೇನ, ಎಲ್ಲ ಬೇಕು ನಿಮಗೆ, ಹೌದು. 3880197703 ಯಾವ್ದ್ಯಾವುದು ನೋಟ್ಸ್ ಇದೆ, ಎಕನಾಮಿಕ್ಸ್ ಫುಲ್ ನೋಟ್ಸ್ ಇದೆ, ಎಕನಾಮಿಕ್ ಸರ್ವೆ, ಜಿಯೋಗ್ರಫಿ ಕ್ವಶನ್ ಬ್ಯಾಂಕ್, ಅದರ ಜೊತೆಯಲ್ಲಿ ಕರ್ನಾಟಕ ಹಿಸ್ಟ್ರಿ, ಸರಿನಾ? ಅಷ್ಟೊಂದು ನೋಟ್ಸ್ ಇದಾವೆ. ಮತ್ತು GK ಅವೆಲ್ಲ ರೆಡಿ ಮಾಡ್ತಿದ್ದೀವಿ, ಅವನ್ನ ಕೂಡ ಕೊಡ್ತೀವಿ, ಸರಿನಾ? ಧನ್ಯವಾದಗಳು, ಮತ್ತೆ ಸಿಗೋಣ, ಶುಭರಾತ್ರಿ ಎಲ್ರಿಗೂ.